ನಮ್ಮ ಗೊರಕೆಯಿಂದ ಬೇರೆಯವ್ರಿಗೆಲ್ಲ ಸಿಕ್ಕಾಪಟ್ಟೆ ತೊಂದರೆ ಆಗ್ತಿದ್ಯಾ? ಈ ಗೊರಕೆ ಯಾರಿಗೆ ಯಾವಾಗ ತೊಂದರೆ ಆಗುತ್ತೆ? ಪ್ರತಿನಿತ್ಯ ಎಲ್ರೂ ಗೋಳು ಇದೇ ಆಗಿರುತ್ತೆ. ಈ ಗೊರಕೆಗೆ ಸಮಸ್ಯೆ ಇದೆಯಾ? ಇಡೀ ರಾತ್ರಿ ಗೊರಕೆ ಹೊಡಿತಾರೆ, ನಂಗೆ ನಿದ್ದೆನೆ ಬರಲ್ಲ. ಈ ತರ ಸಮಸ್ಯೆ ನಿಮ್ಗೂ ಆಗ್ತಿದ್ರೆ ನಪ್ತೋಲ್ ಕನ್ನಡದಿಂದ ಅರ್ಪಿಸುತ್ತಿದ್ದೇವೆ ಒಂದು ಅದ್ಭುತವಾದ ಆಂಟಿ ಸ್ನೋ ಕೇರ್ ಆಯಿಲ್. ಅಂದ್ರೆ ಗೊರಕೆಯಿಂದ ನಿಮ್ಗೆ ಮುಕ್ತಿ ಸಿಗೋದಕ್ಕೆ. ಇನ್ಮೇಲೆ ಪ್ರತಿನಿತ್ಯ ರಾತ್ರಿ ನೀವು ಗೊರಕೆ ಹೊಡೆದಾಗ ನಿಮ್ಗೂ ತೊಂದ್ರೆ, ಬೇರೆಯವ್ರಿಗೂ ತೊಂದ್ರೆ. ಇಲ್ಲಿ ಸೈಡ್ ಎಫೆಕ್ಟ್ ಇಲ್ಲದಂತೆ ಇದನ್ನ ಬಳಸಬಹುದು. ನ್ಯಾಚುರಲ್ ಆದಂತ ಪದಾರ್ಥಗಳನ್ನ ಬಳಸಲಾಗಿದೆ. ತುಳಸಿ ಇರಬಹುದು, ಜಿಂಜರ್ ಇರಬಹುದು, ಹೀಗೆ ಎಲ್ಲವೂ ಕೂಡ ಪ್ರಾಕೃತಿಕವಾಗಿದೆ. ಪ್ರತಿನಿತ್ಯ ನೀವು ತಲೆಯ ನೆತ್ತಿ ಮೇಲೆ ಹಚ್ಕೊಂಡ್ರೆ ಸಾಕಾಗುತ್ತೆ, ಬೆಳಿಗ್ಗೆ ಮತ್ತೆ ಸಂಜೆ. ಇದರಿಂದ ನಮಗೂ ತೊಂದರೆ ಆಗಲ್ಲ, ಪಕ್ಕದಲ್ಲಿ ಮಲಗಿರೋರ್ಗೆ ಅವರು ಕೂಡ ತೊಂದರೆ ಆಗಲ್ಲ. ಇನ್ಮೇಲೆ ರಾತ್ರಿ ನಿಮ್ಮನ್ನ ಮನೆಯಿಂದ ಹೊರಗಡೆ ಹೋಗಿ ಹಾಲಲ್ಲಿ ಮಲ್ಕೋ ಅನ್ನೋ ಪ್ರಶ್ನೆ ಕೂಡ ಬರಲ್ಲ. ಅದ್ರ ಜೊತೆಗೆ ಉಸಿರಾಟದ ತೊಂದರೆ, ಹೃದಯ ಸಂಬಂಧಿ ಕಾಯಿಲೆ ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಗೊರಕೆ ಸಮಸ್ಯೆನ ಕಡಿಮೆ ಮಾಡಬೇಕು, ಅದು ಕೂಡ ಸೈಡ್ ಎಫೆಕ್ಟ್ ಇಲ್ಲ ಅಂತಂದ್ರೆ ಖಂಡಿತ ಬಳಸಬೇಕಾಗತ್ತೆ. ಗೊರಕೆಗೋಸ್ಕರ ಒಂದು ಅದ್ಭುತವಾದ ಕೇರ್ ಆಯಿಲ್ ಆರ್ಡರ್ ಮಾಡಿ. ಗೊರಕೆ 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 ಸಮಸ್ಯೆ ನಿಮ್ಗೂ ಇದೆಯಾ? ಹಾಗಾಗಿ ನಿಮ್ಗೋಸ್ಕರ ಒಂದು ಅದ್ಭುತ ಉತ್ಪನ್ನ ನಿಮ್ಗೋಸ್ಕರ ನಾವು ತಂದಿದ್ದೀವಿ. ಆಂಟಿ ಸ್ನೋರ್ ಕೇರ್ ಆಯಿಲ್ ನಿಮ್ಗೋಸ್ಕರ. ಎಕ್ಸಾಕ್ಟ್ಲಿ, ಆಂಟಿ ಸ್ನೋರ್ ಕೇರ್ ಆಯಿಲ್ ನೀವು ಯೂಸ್ ಮಾಡಿ ಡಿಫ್ರೆನ್ಸ್ ಬರ್ಬೋದು. ಆದ್ರೆ ನೋಡಿ, ಈ ಆಂಟಿ ಸ್ನೋರ್ ಕೇರ್ ಆಯಿಲ್ ನ ನೀವು ನೆತ್ತಿಲೆ ಯೂಸ್ ಮಾಡುವಾಗ ಅದು ಕಡಿಮೆ ಆಗ್ಬೋದು. ಆದ್ರೆ ಇದು ನಿಮ್ಗೆ 50 ml ಅಲ್ಲಿ ಬರುತ್ತೆ, ಆದ್ರೆ ನಿಮ್ಗೆ 1 ಬೆಲೆಯಲ್ಲಿ ಬರುತ್ತೆ. ಅಟ್ ದ ಸೇಮ್ ಟೈಮು ಇದರಲ್ಲಿ ಸೈಡ್ ಎಫೆಕ್ಟ್ ಪ್ರಾಬ್ಲಮ್ ಇಲ್ಲಲ್ವಾ? ಖಂಡಿತವಾಗ್ಲೂ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ, ಯಾಕಂದ್ರೆ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಇಂದ ಮಾಡಲಾಗಿದೆ. ಬಳಸೋದು ತುಂಬಾ ಸಿಂಪಲ್ ಆಗಿದೆಪ್ಪ. ನೆತ್ತಿ ಮೇಲೆ ರಾತ್ರಿ ಒಂದ್ ಸ್ವಲ್ಪ ಹಚ್ಬಿಟ್ಟು 5 ನಿಮಿಷ ಮಸಾಜ್ ಮಾಡಿ, ಬೆಳಗ್ಗೆ ಎದ್ದು ಆ ಡಿಫರೆನ್ಸ್ ನಿಮ್ಗೆ ಗೊತ್ತಾಗುತ್ತೆ. ಒಂದ್ ದಿನದಲ್ಲಿ ಸ್ವಲ್ಪ ಕಮ್ಮಿ ಆಗುತ್ತೆ, ಆದ್ರೆ 7 ದಿನದಲ್ಲಿ 1 ವಾರದಲ್ಲಿ ಆ ಡಿಫರೆನ್ಸ್ ಖಂಡಿತವಾಗ್ಲೂ ನಿಮ್ಗೆ ಗೊತ್ತಾಗುತ್ತೆ. ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಅಲ್ಲಿ ಇರುವಾಗ ನೀವು ಆರಾಮಾಗಿ ಯೂಸ್ ಮಾಡಿ. ಆದ್ರೆ ಇದು ಟೆಸ್ಟೆಡ್ ಖಂಡಿತವಾಗ್ಲೂ. ಅದ್ರ ಜೊತೆ ನೀವು ಹೊರಗಡೆ ಏನಾದ್ರೂ ಹೋದ್ರೆ ನೋಡಿ 2000 ಕೊಡ್ಬೇಕು, ಸಖತ್ ಎಕ್ಸ್ಪೆನ್ಸಿವ್. ಆದ್ರೆ ಇಲ್ಲಿ ತುಂಬಾ ಕಮ್ಮಿ ಬೆಲೆಯಲ್ಲಿ ಬರ್ತಾ ಇದೆ, 499 ರೂಪಾಯಿನಲ್ಲಿ ಮಾತ್ರ. 499ಕ್ಕೆ ಆಂಟಿ ಸ್ನೋರ್ ಕೇರ್ ಆಯಿಲ್. ಗೊರಕೆಯಿಂದ ಸಮಸ್ಯೆ ತುಂಬಾ ಜಾಸ್ತಿ ಇರಬಹುದು. ಅವ್ರನ್ನ ಗೊರಕೆ ಮಾತ್ರ ಅವ್ರಿಗೆ ಮಾತ್ರ ಸಮಸ್ಯೆ ಇರಲ್ಲ, ಸುತ್ತಿ ಎಲ್ಲರಿಗೂ ಸಮಸ್ಯೆ ಇರುತ್ತೆ. ಖಂಡಿತವಾಗ್ಲೂ ನೋಡಿ, ಗೊರಕೆ ಹೊಡೆಯೋರಿಗೆ ನೆಮ್ಮದಿಯಿಂದ ನಿದ್ದೆನೆ ಬರಲ್ಲ. ರಾತ್ರಿ ಪೂರ್ತಿ ಗೊರಕೆ ಹೊಡೆದ್ರೆ ಚೆನ್ನಾಗಿ ನಿದ್ದೆ ಬರುತ್ತಾ? ಖಂಡಿತವಾಗ್ಲೂ ಇಲ್ಲ. ಯಾಕಂದ್ರೆ ಫಟೀಗ್ ಆಗುತ್ತೆ, ತುಂಬಾ ಟೈರಿಂಗ್ ಅನ್ಸುತ್ತೆ. ಯಾಕಂದ್ರೆ ಇಡೀ ರಾತ್ರಿ ಒಂದ್ ಕೆಲಸ ಮಾಡ್ದಾಗ ತಾನೆ. ಆದ್ರೆ ಬೆಳಗ್ಗೆ ಎದ್ದ ತಕ್ಷಣ ಒಂದ್ ಫ್ರೆಶ್ ಆಗಿರೋ ಒಂದು ಫ್ರೆಶ್ ಮಾರ್ನಿಂಗ್ ಬೇಕು, ಚೆನ್ನಾಗಿರೋ ನಿದ್ದೆ ಆದ್ಮೇಲೆ ಅದು ಸಾಧ್ಯ ಆಗುತ್ತೆ. ಹಾಗಾಗಿ ಈ ಆಂಟಿ ಕೇರ್ ಸ್ನೋರ್ ಆಯಿಲ್ ಒಂದ್ಸಲ ಬಳಸಿ ನೋಡಿ, ಆ ಬದಲಾವಣೆ ನಿಮ್ಗೆ ಗೊತ್ತಾಗುತ್ತೆ. ಖಂಡಿತವಲ್ಲ, ನೀವು ನೆತ್ತಿಯಲ್ಲಿ ಇರಲಿ, ಇಲ್ಲ ಕುತ್ತಿಗೆದಲ್ಲಿ ಇರಲಿ, ಇಲ್ಲ ಗಂಟ್ಲು, ಎಲ್ಲಿ ಬೇಕಂದ್ರೆ ನೀವು ಅಪ್ಲೈ ಮಾಡ್ಬೋದು. ಒಂದು ಮಸಾಜ್ ಮಾಡಿ ಮಲ್ಕೊಳ್ಳೋದು ಮುಂಚೆ ಯೂಸ್ ಮಾಡಿ. ಬಟ್ ನೀವು ಟ್ರಾವೆಲ್ ಮಾಡೋ ಸಮಯದಲ್ಲಿ ಈ ತರ ಒಂದು ಪ್ರಾಬ್ಲಮ್ ಫೇಸ್ ಮಾಡಿದ್ರೆ ಚೆನ್ನಾಗಿರತ್ತ? ಖಂಡಿತವಾಗ್ಲೂ ಚೆನ್ನಾಗಿಲ್ಲ, ಮುಜುಗರ ಅನ್ಸುತ್ತೆ. ಅಯ್ಯೋ ಏನಪ್ಪ ಈ ತರ ಚಿಚಿ ಯಾರ ಪಕ್ಕ ಕೂತ್ಕೋಬೇಕು ಅಂತ ಬೇರೆ ಕಡೆ ಹೋಗುತ್ತೆ, ಪಡ್ಬೇಕಾಗತ್ತೆ. ಆದ್ರೆ ಇವಾಗ ಪಡೋ ಅಂತ ಅವಶ್ಯಕತೆನೇ ಇಲ್ಲ. ಇದು ನ್ಯಾಚುರಲ್, ಪರವಾಗಿಲ್ಲ. ಆದ್ರೆ ಅದರಿಂದ ಸಮಸ್ಯೆಗಳು ತುಂಬಾ ಜಾಸ್ತಿ ಇದೆ. ಬೇರೆ ಬೇರೆ ಸಮಸ್ಯೆಗಳು ಬರೋಕೆ ಸಾಧ್ಯತೆ ಇದೆ. ಹಾರ್ಟ್ ಪೇನ್ ಆಗಿರ್ಲಿ, ಈ ತರ ಬೇರೆ ಬೇರೆ ಸಮಸ್ಯೆಗಳ ಪ್ರಾಬ್ಲಮ್ಸ್ ಬರಬಹುದು. ಆದ್ರೆ ನೆಮ್ಮದಿಯಿಂದ ನಿದ್ದೆ ಅಂತೂ ಬೇಕೇ ಬೇಕಲ್ವಾ? ಹಾಗಾಗಿ ಒಂದ್ಸಲ ಬಳಸಿ ನೋಡಿ, ಆ ಡಿಫರೆನ್ಸ್ ನಿಮ್ಗೆ ಗೊತ್ತಾಗುತ್ತೆ. ಬಳಕೆದಾರ ಏನ್ ಹೇಳಿದಾರೆ ಅಂತ ನೋಡೋಣ. ನೆಮ್ಮದಿಯಿಂದ ನಿದ್ದೆ ಮಾಡ್ಬೇಕಾ? ಹಾಗಾದ್ರೆ ಬಳಸಿ VIP ಸ್ನೋರ್ ಕೇರ್ ಆಯಿಲ್. 7 ದಿನದಲ್ಲಿ ಒಂದು ಸಮಾಧಾನ ಸಿಗುತ್ತೆ ಅಂದ್ರೆ ಇಲ್ಲಿ ಸಿಗ್ತಾ ಇದೆ ಪ್ರಾಕೃತಿಕ ಇಂಗ್ರೀಡಿಯೆಂಟ್ಸ್ ಇಂದ ಮಾಡಿರುವ VIP ಸ್ನೋರ್ ಕೇರ್ ಆಯಿಲ್. ಈ ಬಾಟಲ್ ಇಂದ ಸ್ವಲ್ಪ ತಗೊಂಡು ತಲೆ ನೆತ್ತಿ ಮೇಲೆ ಚೆನ್ನಾಗಿ ಹಚ್ಕೊಳ್ಳಿ. 1 ವಾರದಲ್ಲಿ ಗೊರಕೆ ಸಮಸ್ಯೆಯಿಂದ ಮುಕ್ತಿ ಪಡೆಯಿರಿ. ಎಷ್ಟು ದಿನ? 7 ದಿನದಲ್ಲಿ ಯೂಸ್ ಮಾಡಿ ನೋಡಿ. VIP ಸ್ನೋರ್ ಕೇರ್ ಆಯಿಲ್ ಬಳಸಿ ನೆಮ್ಮದಿಯಾಗಿ ನಿದ್ದೆ ಮಾಡಿ. VIP ಸ್ನೋರ್ ಕೇರ್ ಆಯಿಲ್. ಆಂಟಿ ಸ್ನೋರ್ ಕೇರ್ ಆಯಿಲ್ ಯೂಸ್ ಮಾಡಿದ ಕಾರ್ತಿಕ್ ನಮ್ ಜೊತೆ ಇರ್ತಾರೆ. ಬಟ್ ಕಾರ್ತಿಕ್ ಈ ಆಯಿಲ್ ನ ಯೂಸ್ ಮಾಡಿದ್ದಾರೆ. ಬಟ್ ಮಿಸಸ್ ಕಾರ್ತಿಕ್ ಏನೇನ ಪ್ರಾಬ್ಲಮ್ ಫೇಸ್ ಮಾಡಿದ್ದಾರೆ ಕೇಳೋಣ. ಮೇಡಮ್, ಇಲ್ಲಿ ಏನೇನ ಪ್ರಾಬ್ಲಮ್ ನೀವು ಫೇಸ್ ಮಾಡಿದ್ದೀರಾ? ನನಗೆ ಮದುವೆ ಆದ ತಕ್ಷಣ ಪ್ರಾಬ್ಲಮ್ ಏನಾಯಿತು ಅಂದರೆ, ಇವರು ಗೊರಕೆನ ತಡ್ಕೊಳ್ಳೋದಕ್ಕೆ ಆಗ್ತಾ ಇರಲಿಲ್ಲ. ನನಗೂ ನಿದ್ದೆ ಬರ್ತಾ ಇರಲಿಲ್ಲ, ನನ್ನ ಅತ್ತೆ ಮಾವಗೂ ನಿದ್ದೆ ಬರ್ತಾ ಇರಲಿಲ್ಲ. ಏನು ಮಾಡೋದಪ್ಪ, ಬೆಳಿಗ್ಗೆ ಎದ್ದ ತಕ್ಷಣ ತಲೆನೋವು, ಇದೇ ಕಿರಿಕಿರಿ ಆಗಿಬಿಡ್ತಾ ಇತ್ತು. ಅದ ನಂತರ ನಾನು ಇವರಿಗೆ ಈ ಒಂದು ಸ್ನೋರ್ ಕೇರ್ ಆಯಿಲನ್ನು ಬಳಕೆ ಮಾಡೋದಕ್ಕೆ ಹೇಳಿದೆ. ಬಳಸಿದ್ರು, ಉಪಯೋಗ ಅಂತೂ ನನಗೆ ನಿಜವಾಗ್ಲೂ ಗೊತ್ತಾಗ್ತಾ ಇದೆ. ಈಗ ಎಲ್ಲರೂ ಕೂಡ ಆರಾಮವಾಗಿ ನಿದ್ದೆ ಮಾಡ್ತೀವಿ. ಅದೇ ನಿಜವಾಗ್ಲೂ ನನಗೆ ಖುಷಿ ಅಂತ ಹೇಳ್ತಿದ್ದೀನಿ. ತುಂಬಾ ಥ್ಯಾಂಕ್ ಯು ಸೋ ಮಚ್ ಮೇಡಮ್. ಓಕೆ ಕಾರ್ತಿಕ್ ಸರ್, ನೀವು ಹೇಳಿ, ನಿಮಗೆ ಈ ಪ್ರಾಬ್ಲಮ್ ಜಾಸ್ತಿ ಇತ್ತು, ಇದರಿಂದ ಏನು ಸೊಲ್ಯೂಷನ್ ಬಂತು? ಬಟ್ ಈಗ ಯಾವ ಥರ ಫೀಲ್ ಮಾಡ್ತೀರಾ?
ಆಕ್ಚುಲಿ ಏನಂದ್ರೆ ಈ ಸಮಸ್ಯೆ ನಾನು ಆಫೀಸ್ಗೆ ಬರ್ತೀನಲ್ಲ ಅಲ್ಲೂ ಕೂಡ ಮಲ್ಕೊಂಡು ಗೊರಕೆ ಹೊಡ್ಬಿಡ್ತಾ ಇದ್ದೆ. ಬಟ್ ಮನೆ ಸಮಸ್ಯೆ ಅದು ಆಫೀಸ್ಗೂ ಬರ್ತಿತ್ತು. ನನಗೆ ಸಮಸ್ಯೆ ಇಲ್ಲ, ಬೇರೆಯವ್ರಿಗೆ ಪ್ರಾಬ್ಲಮ್ ಗೊರಕೆ ಹೊಡೆದ್ರೆ. ಆದ್ರೆ ನನ್ನ ವೈಫ್ ಹೇಳಿದ್ರು ಅಯ್ಯೋ ನಮ್ಗೆ ನಿದ್ದೆ ಮಾಡಕ್ಕಾಗಲ್ಲ ಅಂತ. ಆವಾಗ ಈ ಆಯಿಲ್ ಹಚ್ಚಕ್ ಶುರು ಮಾಡಿದೆ. ಈಗ 1 ವಾರ ಆದ್ಮೇಲೆ ನಂಗೆ ಗೊರಕೆ ಬರ್ತಾ ಇಲ್ಲ. ನಾನು ನೆಮ್ಮದಿ ಮಲ್ಕೋತೀನಿ, ನಮ್ಮ ಮನೆಯವರು ನೆಮ್ಮದಿ ಮಲ್ಕೋತಾರೆ. ಥ್ಯಾಂಕ್ ಯು. ತುಂಬಾ ಸಂತೋಷ, ತುಂಬಾ ಸಂತೋಷ. ನಿಮ್ಮ ಸಂತೋಷ ನೋಡುವಾಗ ನಮಗೂ ಖುಷಿ ಆಯ್ತು. ಈ ತರ ನಿಮ್ಗೂ ಸಮಸ್ಯೆ ಇದೆಯಾ? ಬೇಗ ಕಾಲ್ ಮಾಡಿ ಆರ್ಡರ್ನ ಪ್ಲೇಸ್ ಮಾಡಿ, ನಿಮ್ಗೆ ಸೊಲ್ಯೂಷನ್ ಸಿಗಬಹುದು. ಖಂಡಿತವಾಗ್ಲೂ. ಆದ್ರೆ ನೋಡಿ ಅಷ್ಟೇ ಅಲ್ಲ, ಲ್ಯಾಬ್ ಅಲ್ಲಿ ಟೆಸ್ಟ್ ಕೂಡ ಮಾಡಲಾಗಿದೆ. 100% ಅಂತ ಹೇಳ್ಬೋದು. ಮಾರ್ಕೆಟಿಗೆ ಹೋಗ್ತೀರಾ 2000 ಖರ್ಚು ಮಾಡ್ಬೇಕಾಗತ್ತೆ. ಆದ್ರೆ ಇಲ್ಲಿ 499 ರೂಪಾಯಿನಲ್ಲಿ ಮಾತ್ರ ಸೇರ್ತಾ ಇದೆ ಗೊರಕೆ ಸಮಸ್ಯೆಗೆ. ನಮ್ಮ ಗೊರಕೆಯಿಂದ ಬೇರೆಯವ್ರಿಗೆಲ್ಲ ಸಿಕ್ಕಾಪಟ್ಟೆ ತೊಂದರೆ ಆಗ್ತಿದ್ಯಾ? ಈ ಗೊರಕೆ ಯಾರಿಗೆ ಯಾವಾಗ ತೊಂದರೆ ಆಗುತ್ತೆ? ಪ್ರತಿನಿತ್ಯ ಎಲ್ರೂ ಗೋಳು ಇದೇ ಆಗಿರುತ್ತೆ. ಈ ಗೊರಕೆಗೆ ಸಮಸ್ಯೆ ಇದೆಯಾ? ಇಡೀ ರಾತ್ರಿ ಗೊರಕೆ ಹೊಡಿತಾರೆ, ನಂಗ್ ನಿದ್ದೆನೆ ಬರಲ್ಲ. ಈ ತರ ಸಮಸ್ಯೆ ನಿಮ್ಗೂ ಆಗ್ತಿದ್ರೆ ನಪ್ತೋಲ್ ಕನ್ನಡದಿಂದ ಅರ್ಪಿಸುತ್ತಿದ್ದೇವೆ ಒಂದು ಅದ್ಭುತವಾದ ಆಂಟಿ ಸ್ನೋ ಕೇರ್ ಆಯಿಲ್. ಅಂದ್ರೆ ಗೊರಕೆಯಿಂದ ನಿಮ್ಗೆ ಮುಕ್ತಿ ಸಿಗೋದಕ್ಕೆ. ಇನ್ಮೇಲೆ ಪ್ರತಿನಿತ್ಯ ರಾತ್ರಿ ನೀವು ಗೊರಕೆ ಹೊಡೆದಾಗ ನಿಮ್ಗೂ ತೊಂದ್ರೆ, ಬೇರೆಯವ್ರಿಗೂ ತೊಂದ್ರೆ. ಇಲ್ಲಿ ಸೈಡ್ ಎಫೆಕ್ಟ್ ಇಲ್ಲದಂತೆ ಇದನ್ನ ಬಳಸಬಹುದು. ನ್ಯಾಚುರಲ್ ಆದಂತ ಪದಾರ್ಥಗಳನ್ನ ಬಳಸಲಾಗಿದೆ. ತುಳಸಿ ಇರಬಹುದು, ಜಿಂಜರ್ ಇರಬಹುದು, ಹೀಗೆ ಎಲ್ಲವೂ ಕೂಡ ಪ್ರಾಕೃತಿಕವಾಗಿದೆ. ಪ್ರತಿನಿತ್ಯ ನೀವು ತಲೆಯ ನೆತ್ತಿ ಮೇಲೆ ಹಚ್ಕೊಂಡ್ರೆ ಸಾಕಾಗುತ್ತೆ, ಬೆಳಿಗ್ಗೆ ಮತ್ತೆ ಸಂಜೆ. ಇದರಿಂದ ನಮಗೂ ತೊಂದರೆ ಆಗಲ್ಲ, ಪಕ್ಕದಲ್ಲಿ ಮಲಗಿರೋರ್ಗೆ ಅವರು ಕೂಡ ತೊಂದರೆ ಆಗಲ್ಲ. ಇನ್ಮೇಲೆ ರಾತ್ರಿ ನಿಮ್ಮನ್ನ ಮನೆಯಿಂದ ಹೊರಗಡೆ ಹೋಗಿ ಹಾಲಲ್ಲಿ ಮಲ್ಕೋ ಅನ್ನೋ ಪ್ರಶ್ನೆ ಕೂಡ ಬರಲ್ಲ. ಅದ್ರ ಜೊತೆಗೆ ಉಸಿರಾಟದ ತೊಂದರೆ, ಹೃದಯ ಸಂಬಂಧಿ ಕಾಯಿಲೆ ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಗೊರಕೆ ಸಮಸ್ಯೆನ ಕಡಿಮೆ ಮಾಡಬೇಕು, ಅದು ಕೂಡ ಸೈಡ್ ಎಫೆಕ್ಟ್ ಇಲ್ಲ ಅಂತಂದ್ರೆ ಖಂಡಿತ ಬಳಸಬೇಕಾಗತ್ತೆ. ಗೊರಕೆಗೋಸ್ಕರ ಒಂದು ಅದ್ಭುತವಾದ ಕೇರ್ ಆಯಿಲ್ ಆರ್ಡರ್ ಮಾಡಿ. ಗೊರಕೆಯಿಂದ ಸಮಸ್ಯೆ ತುಂಬಾ ಜಾಸ್ತಿ ಇದೆ. ಹಾಗಾಗಿ ನಿಮ್ಗೋಸ್ಕರ ನಾವು ಒಳ್ಳೆ ಉತ್ಪನ್ನ ತಂದಿದ್ದೀವಿ. ಆಂಟಿ ಸ್ನೋರ್ ಕೇರ್ ಆಯಿಲ್ ಅಂತಾನೆ ಹೇಳ್ಬೋದು. ಖಂಡಿತವಲ್ಲ 499ಕ್ಕೆ ಆಂಟಿ ಸ್ನೋರ್ ಕೇರ್ ಆಯಿಲ್ ನ ನೀವು ನೆತ್ತಿಯಲ್ಲಿ ಯೂಸ್ ಮಾಡಿ. ನೆತ್ತಿಯಲ್ಲಿ ಯೂಸ್ ಮಾಡುವಾಗ ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಈ ಬಾಟ್ಲ್ ಅಲ್ಲಿ ನೀವು ಆರಾಮಾಗಿ ಬೇಕಾದಷ್ಟು ನೀವು ನೆತ್ತಿಯಲ್ಲಿ ಯೂಸ್ ಮಾಡಬಹುದು, ಇಲ್ಲ ಗಂಟ್ಲದಲ್ಲಿ ಅಪ್ಲೈ ಮಾಡಬಹುದು. ಅಲ್ಲಿ ನೀವು ರೆಗ್ಯುಲರ್ ಮಲ್ಕೊಳ್ಳೋ ಮುಂಚೆ ಯೂಸ್ ಮಾಡಿ. ನೀವು ಗೊರಕೆಯಿಂದ ಸಮಸ್ಯೆನ ಹೊರಗಡೆ ಬರೋದು ಈಸಿ ಆಗಬಹುದು. ಆದ್ರೆ ನೀವು ತುಂಬಾ ಕಷ್ಟವನ್ನು ಫೇಸ್ ಮಾಡ್ತೀರಾ. ಬಟ್ ಆ ಕಷ್ಟಕ್ಕೆ ಒಂದು ಸೊಲ್ಯೂಷನ್ ಇರ್ಬೋದಲ್ವಾ? ಖಂಡಿತವಾಗ್ಲೂ. ಆ ಕಷ್ಟ ಪಡ್ತೀರಾ, ನೆಮ್ಮದಿಯಿಂದ ನಿದ್ದೆ ಬರಲ್ವಪ್ಪ. ಒಂದು 8 ಗಂಟೆ ನಿದ್ದೆ ಮಾಡೋದು, ಅದು ನೆಮ್ಮದಿಯಿಂದ ಮಾಡ್ಬೇಕು ತಾನೆ. ಯಾಕಂದ್ರೆ ನೆಮ್ಮದಿಯಿಂದ ನಿದ್ದೆ ಮಾಡಿದ್ಮೇಲೆ ದಿನ ಫ್ರೆಶ್ ಆಗಿರುತ್ತೆ, ದಿನ ಪೂರ್ತಿ ಚೆನ್ನಾಗಿ ಕೆಲಸ ಮಾಡಕ್ಕೆ ನೆಮ್ಮದಿಯಿಂದ ಒಂದು 8 ಗಂಟೆ ನಿದ್ದೆ ಬೇಕು. ನೋಡಿ ಈ ಆಯಿಲ್ ಲ್ಯಾಬ್ ಅಲ್ಲಿ ಟೆಸ್ಟ್ ಅಲ್ಲಿ ಕೂಡ ಮಾಡಲಾಗಿದೆ. ಆದ್ರೆ ಮಾರ್ಕೆಟಿಗೆ ಹೋಗ್ತೀರಾ, ಮಾರ್ಕೆಟ್ ಅಲ್ಲಿ ನೋಡಿ 2000 ಕೊಡ್ಬೇಕಾಗತ್ತಪ್ಪ. ಆದ್ರೆ ಇಲ್ಲಿ ತುಂಬಾ ಕಮ್ಮಿ ಬೆಲೆಯಲ್ಲಿ ಕೂಡ ಬರ್ತಾ ಇದೆ. ಕ್ವಾಲಿಟಿ ಟೆಸ್ಟ್ ಖಂಡಿತವಲ್ಲ, ಕ್ವಾಲಿಟಿ ಚೆಕ್ ಆಗೋದು. ಬಟ್ ನೋಡಿ, ಟ್ರಾವೆಲ್ ಮಾಡ್ತೀರಾ, ಮನೆಯಲ್ಲಿ ಕೂತ್ಕೊಂಡಿರುವಾಗ ಗೊರಕೆ ಹೊಡಿಯೋರಿಗೆ ಅವ್ರಿಗೆ ಸಮಸ್ಯೆ ಇಲ್ಲ, ಮತ್ತವ್ರ ವೈಫ್ ಇರ್ಲಿ, ಅಣ್ಣ ತಮ್ಮ ಇರ್ಲಿ, ಅವ್ರ ಜೊತೆ ಇರುವವ್ರಿಗೆ ಬಹಳ ಸಮಸ್ಯೆ ಇರುತ್ತೆ. ಬಟ್ ಅದರಿಂದ ಸಮಸ್ಯೆ ಬೇಕು. ಆ ಸಮಸ್ಯೆ ಅನ್ನೋ ಒಂದು ಸೊಲ್ಯೂಷನ್ ಬೇಕಲ್ವಾ? ಆ ಸೊಲ್ಯೂಷನ್ ಈ VIP ಆಂಟಿ ಸ್ನೋರ್ ಕೇರ್ ಆಯಿಲ್ ಇರಬಹುದು. ಖಂಡಿತವಾಗ್ಲೂ ಇದನ್ನ ಬಳಸೋದು ತುಂಬಾ ಸಿಂಪಲ್ ಆಗಿದೆ ಅಪ್ಪ. ನೆತ್ತಿ ಮೇಲೆ ರಾತ್ರಿ ಹೊತ್ತು ಸ್ವಲ್ಪ ಹೊತ್ತು ಮೇಲೆ ಹಚ್ಬಿಟ್ಟು ಒಂದ್ 5 ನಿಮಿಷ ಮಸಾಜ್ ಮಾಡಿ. ಆಮೇಲೆ ನೋಡಿ ಆ ನಿಮ್ದೆಯಿಂದ ನೀವೇ ಸಂತುಷ್ಟರಾಗ್ತೀರಾ. ಎಷ್ಟು ಚೆನ್ನಾಗಿ ನಿದ್ದೆ ಬಂತು ಅಂತ. 7 ದಿನದಲ್ಲಿ ನಿಮ್ ಗೊರಕೆನ ಕಮ್ಮಿ ಖಂಡಿತವಾಗ್ಲೂ ಮಾಡೇ ಮಾಡುತ್ತೆ. ನೋಡಿ ಸೌಂಡ್ ನೋಡಿ, ಈ ತರ ಸೌಂಡ್ ಬಿಟ್ರೆ ಎಲ್ಲರಿಗೂ ಟೆನ್ಷನ್ ಆಗಿಬಿಡುತ್ತೆ, ಇರಿಟೇಟ್ ಆಗಿಬಿಡುತ್ತೆ. ಹೊರಗಡೆ ಹೋಗಿ ನೀವು ನೀವು ಮಾಡ್ಕೊಳ್ತೀರಾ, ಎಷ್ಟು ಪ್ರಾಬ್ಲಮ್. ನಾ ತುಂಬಾ ನ್ಯೂಸ್ ಅಲ್ಲಿ ನೋಡಿದ್ದೆ, ಇದರಿಂದ ಇಬ್ರು ಸೆಪರೇಟ್ ಆಗಿದ್ದಾರೆ, ಡಿವೋರ್ಸ್ ಕೂಡ ಆಗಿದೆ ಅಂತ. ಖಂಡಿತವಲ್ಲ, ಆ ನ್ಯೂಸ್ ಅಲ್ಲಿ ನಾವು ನೋಡಿದ್ದೆ. ಹೌದೌದು, ಖಂಡಿತವಾಗ್ಲೂ. ಈ ತರ ಎಲ್ಲ ಸಮಸ್ಯೆ ನಿಮ್ಮ ಮನೆಯಲ್ಲೂ ಇದಾರಾ ಅಥವಾ ವಯಸ್ಸಾದವರು ಇದಾರಾ? ಪರವಾಗಿಲ್ಲ, ಒಂದ್ಸಲ ಇದನ್ನ ಬಳಸಿ ನೋಡಿ, ಆ ಬದಲಾವಣೆ ನಿಮ್ಗೆ ಗೊತ್ತಾಗುತ್ತೆ. ನೋಡಿ ಈ ತರ ಎಲ್ಲ ತುಂಬಾ ಫುಲ್ ರಾತ್ರಿ ಎಲ್ಲ ಸ್ನೋರಿಂಗ್ ಮಾಡ್ತೀರಾ, ರಾತ್ರಿ ಎಲ್ಲ ಗೊರಕೆ ಹೊಡಿತೀರಾ, ಬ್ರೀದಿಂಗು ಚೆನ್ನಾಗಿರೋ ಪ್ರಾಬ್ಲಮ್ ಕೂಡ ಇರಲ್ಲ. ಸೊ ಹಾಗಾಗಿ ಒಂದು ತುಂಬಾ ಚೆನ್ನಾಗಿರೋ ಸೊಲ್ಯೂಷನ್ ಅಂತಾನೆ ಹೇಳ್ಬಹುದು. ಒಂದ್ಸಲ ಬಳಸಿ ನೋಡಿ, ಆ ಬದಲಾವಣೆ ನಿಮ್ಗೆ ಗೊತ್ತಾಗುತ್ತೆ. 499ಕ್ಕೆ. ಬಟ್ ಈ ಸ್ನೋರ್ ಕೇರ್ ಆಯಿಲ್ ಯೂಸ್ ಮಾಡಿ, ಇದರಿಂದ ಸೊಲ್ಯೂಷನ್ ನಿಮ್ಗೆ ಸಿಗಬಹುದು. ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಇರುತ್ತೆ, ಸೈಡ್ ಎಫೆಕ್ಟ್ ಇರಲ್ಲ. ಬಟ್ ಇದನ್ನ ಬಳಕೆನ ಮಾಡಿದವರು ಏನಂತಾರೆ ಕೇಳೋಣ. ಗೊರಕೆ ಹೊಡಿಯೋರ್ಗೆ ಏನಾದ್ರು ಲೈಫಲ್ಲಿ ಭರವಸೆ ಅನ್ನೋದಿದ್ಯಾ? ಗೊರಕೆ ಹೊಡೆದು ಬೇರೆಯವ್ರಿಗೆ ತುಂಬಾ ತೊಂದರೆ ಕೊಡ್ತಿರ್ತಾರೆ. ಇಂಥವ್ರಿಗೆ ಗೊರಕೆ ಸಮಸ್ಯೆಗೆ ಯಾವ್ದಾದ್ರು ಪರಿಹಾರ ಇದೆಯಾ ಅಂತ ಯೋಚನೆ ಮಾಡ್ತಿದ್ದೀರಾ? ಈ ರೀತಿ ಗೊರಕೆ ಸಮಸ್ಯೆಗೆ 7 ದಿನದಲ್ಲಿ ಒಂದು ಸಮಾಧಾನ ಸಿಗುತ್ತೆ ಅಂದ್ರೆ ಖಂಡಿತ ನಂಬಬೇಕು. ಇಲ್ಲಿ ಸಿಗ್ತಾ ಇದೆ ಪ್ರಾಕೃತಿಕ ಇಂಗ್ರೀಡಿಯೆಂಟ್ಸ್ ಇಂದ ಮಾಡಿರುವ VIP ಸ್ನೋರ್ ಕೇರ್ ಆಯಿಲ್. ಈ ರೀತಿ 4 ಹನಿ ತಗೊಂಡು ನಿಮ್ಮ ತಲೆಯ ನೆತ್ತಿ ಮೇಲೆ ಹಚ್ಕೊಳ್ಳಿ, ಮತ್ತೆ ಗಂಟತ್ರ ಹಾಕೊಳ್ಳಿ, ಕಿವಿ ಹತ್ರ ಹಚ್ಕೊಳ್ಳಿ. ಈ ರೀತಿ ಪ್ರತಿನಿತ್ಯ ಬಳಸೋದ್ರಿಂದ 7 ದಿನದಲ್ಲಿ ಅವರ ಗೊರಕೆ ಸಮಸ್ಯೆ ನಿಧಾನವಾಗಿ ಕಡಿಮೆ ಆಗುತ್ತಾ ಹೋಗುತ್ತೆ. VIP ಸ್ನೋರ್ ಕೇರ್, ಆರೋಗ್ಯಕರ ನಿದ್ದೆಗಾಗಿ. ಗೊರಕೆ ಸಮಸ್ಯೆ, ಈ ಸಮಸ್ಯೆ ಎಲ್ಲರ ಮನೇಲಿ ಇದ್ದಿದ್ದೆ. ಆದ್ರೆ ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ರಾಜೇಶ್ ಅವರು ಮತ್ತೆ ಅವರ ಹೆಂಡತಿಯವರು ಇದ್ದಾರೆ. ಈ ಸಮಸ್ಯೆಯಿಂದ ಅವ್ರು ಹೇಗೆ ಪರಿಹಾರ ಸಿಕ್ಕಿದೆ ಅಂತ ಕೇಳ್ಕೊಳ್ಳೋಣ. ಹೇಳಿ ಮೇಡಮ್.
ನನ್ನ ಗಂಡ ತುಂಬಾನೇ ಗೊರಕೆ ಹೊಡಿತಾ ಇದ್ರು, ನನಗೆ ಸರಿಯಾಗಿ ನಿದ್ದೆನೂ ಬರ್ತಾ ಇರಲಿಲ್ಲ. ನನ್ನ ಸೊಸೆ ಆಮೇಲೆ ಈ ಆಯಿಲ್ ತಂದು ಕೊಟ್ಲು, ಅವರ ತಲೆಗೆ ಹಾಕಕ್ಕೆ ಹೇಳ್ದೆ, ಹಚ್ಕೊಂಡ್ರು. ಈಗ ಅಂತವ್ರು ಗೊರಕೆ ಹೊಡಿತಾ ಇಲ್ಲ. ಥ್ಯಾಂಕ್ ಯು ಸೋ ಮಚ್. ರಾಜೇಶ್ ಅವರೇ, ನಿಮ್ಗೆ ಇವಾಗ ಗೊರಕೆ ಸಮಸ್ಯೆ ಇಲ್ಲ, ಹೇಗೆ ಬದಲಾವಣೆ ಆಗಿದೆ, ನಿಮ್ ಕುಟುಂಬದವ್ರು ಏನ್ ಹೇಳ್ತಿದ್ದಾರೆ ಅಂತ ಸ್ವಲ್ಪ ಶೇರ್ ಮಾಡಿ. ನನಗೆ ಮುಂಚೆ ನಾನ್ ಗೊರಕೆ ಹೊಡೆದ್ರೆ ಬೇರೆಯವ್ರು ಮಲ್ಕೋತಾ ಇರ್ಲಿಲ್ಲ, ಬಟ್ ಇವಾಗ ಎಲ್ಲರೂ ನೆಮ್ಮದಿಯಾಗಿ ಮಲ್ಕೋತಾರೆ. ದಿನ ನಾನು ತಲೆ ಮೇಲೆ ಇದನ್ನ ಹಚ್ಕೋತಾ ಇದೀನಿ, ಬಹಳ ಯೂಸ್ ಆಗುತ್ತೆ. ಥ್ಯಾಂಕ್ ಯು ಸೋ ಮಚ್. ಈ ಗೊರಕೆ ಸಮಸ್ಯೆಯಿಂದ ನಿಮ್ಗೂ ಕುಟುಂಬಕ್ಕೆ ನಿಮ್ ಎಲ್ಲರ ಮನೆಯವರಿಗೆ ಪರಿಪೂರ್ಣವಾಗಿ ಒಂದು ಪರಿಹಾರ ಬೇಕು ಅಂದ್ರೆ ಇವಾಗಲೇ ನಿಮ್ಮ ಆರ್ಡರ್ ಬುಕ್ ಮಾಡ್ಕೊಳ್ಳಿ. ಬೇಗ ಬೇಗ ಕಾಲ್ ಮಾಡಿ ಅಷ್ಟೇ. ಆಂಟಿ ಸ್ನೋರ್ ಕೇರ್ ಆಯಿಲ್ ಲ್ಯಾಬ್ ಟೆಸ್ಟೆಡ್ ಬರುತ್ತೆ, ನೀವು ಆರಾಮಾಗಿ ಯೂಸ್ ಮಾಡೋಕ್ಕಾಗತ್ತೆ. 2114 ರೂಪಾಯಿ ನೀವು ಮಾರ್ಕೆಟ್ಲಿ ಕೊಡಬೇಕಾಗತ್ತೆ. ಬಟ್ ಇಲ್ಲಿ ನಾವು ತಗೊಳ್ಕೊಂಡಲ್ಲಿ ಮಧ್ಯವರ್ತಿಗಳು ಯಾರಿಲ್ಲ, ಸೊ 499ಕ್ಕೆ ಬರುತ್ತೆ. ನಮ್ಮ ಗೊರಕೆಯಿಂದ ಬೇರೆಯವ್ರಿಗೆಲ್ಲ ಸಿಕ್ಕಾಪಟ್ಟೆ ತೊಂದರೆ ಆಗ್ತಿದ್ಯಾ? ಈ ಗೊರಕೆ ಯಾರಿಗೆ ಯಾವಾಗ ತೊಂದರೆ ಆಗುತ್ತೆ? ಪ್ರತಿನಿತ್ಯ ಎಲ್ರೂ ಗೋಳು ಇದೇ ಆಗಿರುತ್ತೆ. ಈ ಗೊರಕೆಗೆ ಸಮಸ್ಯೆ ಇದೆಯಾ? ಇಡೀ ರಾತ್ರಿ ಗೊರಕೆ ಹೊಡಿತಾರೆ, ನಂಗೆ ನಿದ್ದೆನೆ ಬರಲ್ಲ. ಈ ತರ ಸಮಸ್ಯೆ ನಿಮ್ಗೂ ಆಗ್ತಿದ್ರೆ ನಪ್ತೋಲ್ ಕನ್ನಡದಿಂದ ಅರ್ಪಿಸುತ್ತಿದ್ದೇವೆ ಒಂದು ಅದ್ಭುತವಾದ ಆಂಟಿ ಸ್ನೋ ಕೇರ್ ಆಯಿಲ್. ಅಂದ್ರೆ ಗೊರಕೆಯಿಂದ ನಿಮ್ಗೆ ಮುಕ್ತಿ ಸಿಗೋದಕ್ಕೆ. ಇನ್ಮೇಲೆ ಪ್ರತಿನಿತ್ಯ ರಾತ್ರಿ ನೀವು ಗೊರಕೆ ಹೊಡೆದಾಗ ನಿಮ್ಗೂ ತೊಂದ್ರೆ, ಬೇರೆಯವ್ರಿಗೂ ತೊಂದ್ರೆ. ಇಲ್ಲಿ ಸೈಡ್ ಎಫೆಕ್ಟ್ ಇಲ್ಲದಂತೆ ಇದನ್ನ ಬಳಸಬಹುದು. ನ್ಯಾಚುರಲ್ ಆದಂತ ಪದಾರ್ಥಗಳನ್ನ ಬಳಸಲಾಗಿದೆ. ತುಳಸಿ ಇರಬಹುದು, ಜಿಂಜರ್ ಇರಬಹುದು, ಹೀಗೆ ಎಲ್ಲವೂ ಕೂಡ ಪ್ರಾಕೃತಿಕವಾಗಿದೆ. ಪ್ರತಿನಿತ್ಯ ನೀವು ತಲೆಯ ನೆತ್ತಿ ಮೇಲೆ ಹಚ್ಕೊಂಡ್ರೆ ಸಾಕಾಗುತ್ತೆ, ಬೆಳಿಗ್ಗೆ ಮತ್ತೆ ಸಂಜೆ. ಇದರಿಂದ ನಮಗೂ ತೊಂದರೆ ಆಗಲ್ಲ, ಪಕ್ಕದಲ್ಲಿ ಮಲಗಿರೋರ್ಗೆ ಅವರು ಕೂಡ ತೊಂದರೆ ಆಗಲ್ಲ. ಇನ್ಮೇಲೆ ರಾತ್ರಿ ನಿಮ್ಮನ್ನ ಮನೆಯಿಂದ ಹೊರಗಡೆ ಹೋಗಿ ಹಾಲಲ್ಲಿ ಮಲ್ಕೋ ಅನ್ನೋ ಪ್ರಶ್ನೆ ಕೂಡ ಬರಲ್ಲ. ಅದ್ರ ಜೊತೆಗೆ ಉಸಿರಾಟದ ತೊಂದರೆ, ಹೃದಯ ಸಂಬಂಧಿ ಕಾಯಿಲೆ ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಗೊರಕೆ ಸಮಸ್ಯೆನ ಕಡಿಮೆ ಮಾಡಬೇಕು, ಅದು ಕೂಡ ಸೈಡ್ ಎಫೆಕ್ಟ್ ಇಲ್ಲ ಅಂತಂದ್ರೆ ಖಂಡಿತ ಬಳಸಬೇಕಾಗತ್ತೆ. ಗೊರಕೆಗೋಸ್ಕರ ಒಂದು ಅದ್ಭುತವಾದ ಕೇರ್ ಆಯಿಲ್ ಆರ್ಡರ್ ಮಾಡಿ. ಆಂಟಿ ಸ್ನೋರ್ ಕೇರ್ ಆಯಿಲ್ ನಿಮ್ಗೋಸ್ಕರ ಅಂತ ಹೇಳ್ಬೋದು. ಆ ಗೊರಕೆ ಸಮಸ್ಯೆ ಎಲ್ಲ ಇಂದ ತುಂಬಾ ಕಷ್ಟ ಪಡ್ತಿದಾರ, ಮುಜುಗರ ಆಗ್ತಾ ಇದೆ. ಒಂದ್ಸಲ ಬಳಸಿ ನೋಡಿ, ಆ ಬದಲಾವಣೆ ಖಂಡಿತವಾಗ್ಲೂ ನಿಮ್ಗೆ ಗೊತ್ತಾಗತ್ತೆ. ಕರೆಕ್ಟ್ ಹೇಳಿದ್ರ. ಬಟ್ ಇದನ್ನ ನಿಮ್ಗೆ ಎಷ್ಟು ಬೇಕೋ ಮಲ್ಕೊಳ್ಳೋದು ಮುಂಚೆ ನೆತ್ತಿಯಲ್ಲಿ ಅಪ್ಲೈ ಮಾಡಿ. ನೆತ್ತಿಯಲ್ಲಿ ಅಪ್ಲೈ ಮಾಡೋದು ಅಟ್ ದ ಸೇಮ್ ಟೈಮ್ ನೀವು ಕಿವಿ ಹತ್ರ ಇಲ್ಲ ನೀವು ಗಂಟ್ಲು ಎಲ್ಲಿ ಬೇಕಂದ್ರೆ ಅಪ್ಲೈ ಮಾಡಿ. ಬಟ್ ನೀವು ಗೊರಕೆ ಅನ್ನೋ ಸಮಸ್ಯೆ, ಆ ಸಮಸ್ಯೆ ಅನ್ನೋ ಒಂದು ಸೊಲ್ಯೂಷನ್ ಸಿಗಬಹುದು ಬಟ್ ಈ ಸ್ನೋರ್ ಕೇರ್ ಆಯಿಲ್ ಇಂದ. ಬಟ್ ಇದರಲ್ಲಿ ಸೈಡ್ ಎಫೆಕ್ಟ್ಸ್ ಇದಿಲ್ಲ. ಖಂಡಿತವಾಗ್ಲೂ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಒಂದು ಹರ್ಬಲ್ ವೇ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇದ್ರ ಒಳಗಡೆ ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಇದೆ ಅಪ್ಪ. ಸೊ ಆರಾಮಾಗಿ ತುಳಸಿ ಇರ್ಲಿ, ಈ ತರ ಹಲ್ದಿ ಇರ್ಲಿ, ಈ ತರ ನಾರ್ಮಲ್ ಆಗಿರೋ ಬೇಸಿಕ್ ಇಂಗ್ರೀಡಿಯೆಂಟ್ಸ್ ಇದೆ. ಸೊ ಇದರಿಂದ ತುಂಬಾ ಚೆನ್ನಾಗಿ ಹೆಲ್ಪ್ ಆಗುತ್ತೆ ಅಂತಾನೆ ಹೇಳ್ಬೋದು. ಸ್ನೋರ್ ಕೇರ್ ಆಯಿಲ್ ಒಂದ್ ಫಸ್ಟ್ ಟೈಮ್ ಅಂತಾನೆ ಹೇಳ್ಬೋದು. ಟ್ರೈ ಮಾಡಿ ನೋಡಿ, ಲ್ಯಾಬ್ ಟೆಸ್ಟೆಡ್ ಕೂಡ ಮಾಡಲಾಗಿದೆ, ಕಮ್ಮಿ ಆಗಿದೆ. ನೀವೇನಾದ್ರೂ ಮಾರ್ಕೆಟಿಗೆ ಹೋಗ್ತೀರಾ 2000 ಕೊಡ್ಬೇಕಾಗತ್ತೆ, ಆದ್ರೆ ಇಲ್ಲಿ ತುಂಬಾ ಕಮ್ಮಿ ಬೆಲೆಯಲ್ಲಿ ಕೂಡ ಬರ್ತಾ ಇದೆ. ಜಾಸ್ತಿ ಯೋಚನೆ ಮಾಡಬೇಡಿ, ಒಂದ್ಸಲ ಬಳಸಿ ನೋಡಿ, ಆ ಬದಲಾವಣೆ ಕಮ್ಮಿ ಆಗ್ತಾ ಬರುತ್ತೆ. ಆ ಬದಲಾವಣೆ ನಿಮ್ಗೆ ಗೊತ್ತಾಗುತ್ತೆ. ಗೊರಕೆ ಸ್ಟಾರ್ಟ್ ಆಯ್ತು ಅವ್ರಿಗೆ, ಅವ್ರ ವೈಫ್ ಫೇಸ್ ಅಲ್ಲಿ ಡಲ್ ಫೇಸ್ ಸ್ಟಾರ್ಟ್ ಆಯ್ತು. ಬಟ್ ಇದು ಆಗತ್ತೆ, ನೀವು ಟ್ರಾವೆಲ್ ಮಾಡೋ ಸಮಯದಲ್ಲಿ ನೀವು ಗೊರಕೆ ಹೊಡೆದ್ರೆ ನೀವು ಮನೆಯಲ್ಲಿ ಮಾತ್ರ ಇದ್ದದು, ಹೊರಗಡೆ ಬಂದಾದ್ರೆ ಏನಾಗುತ್ತೆ, ಎಲ್ಲರ ಫೇಸ್ ಎಕ್ಸ್ಪ್ರೆಷನ್ ಚೇಂಜ್ ಆಗುತ್ತೆ. ಅಲ್ಲಿ ನಿಮ್ಗೆ ವೀಕ್ನೆಸ್ ಜಾಸ್ತಿ ಆಗುತ್ತೆ, ಅಲ್ಲಿ ಮನೆಯಲ್ಲಿ ಸಮಸ್ಯೆ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಖಂಡಿತವಾಗ್ಲು ಎಲ್ರಿಗೂ ಒಂದ್ಸಲ ಹಿಂಸೆ ಅನ್ಸುತ್ತಪ್ಪ. ಏನಪ್ಪ ಇದು ಹಿಂಸೆ, ಚೆನ್ನಾಗಿ ನಿದ್ದೆನೆ ಮಾಡಕ್ ಆಗ್ತಾ ಇಲ್ಲ ಅಂತ ಅನ್ಸುತ್ತೆ. ಆಗ ಏನ್ ಮಾಡತ್ತೆ ಆಗತ್ತೆ, ಎಷ್ಟಂತ ಭಯಕ್ಕಾಗಲ್ಲ ಪಾಪ. ಅವ್ರಿಗೂ ಗೊತ್ತಿಲ್ಲ ಅವ್ರು ಗೊರಕೆ ಹೊಡಿತಾ ಇದಾರಂತ. ಅದು ಏನು ಮಾಡಕ್ ಆಗಲ್ಲ. ಆದ್ರೆ ಒಂದ್ಸಲ ಇದನ್ನ ಬಳಸಿ ನೋಡಿ, ಫಸ್ಟ್ ಡೇಗೆ ಕಮ್ಮಿ ಆಗತ್ತೆ, ಆದ್ರೆ 7 ಡೇಸ್ಗೆ ಪೂರ್ತಿಯಾಗಿ ಕಮ್ಮಿ ಆಗತ್ತೆ. ಆಗಬಹುದು. ಆದ್ರೆ ಈ ತರ ಮಿಸ್ ಮಾಡಲೇಬಾರದು. ಕಲಬುರಗಿ ಜನ, ನೀವು ಮನೆಯಲ್ಲಿ ಇರುವವರಿಗೆ ಗೊರಕೆ ಅನ್ನೋ ಸಮಸ್ಯೆ ಯೋಚನೆ ಮಾಡ್ತಾರ, ಕೂಡಿ ಇವ್ರಿಗೆ ಗಿಫ್ಟ್ ಮಾಡಿ. ಅದನ್ನ ಯೂಸ್ ಮಾಡಿದ ಮೇಲೆ ಗೊರಕೆ ಕಡಿಮೆ ಆಗಬಹುದು. ಯೂಸ್ ಮಾಡಿ, ಟ್ರೈ ಮಾಡಿ. ಆನೇಕಲ್ ಜನ ನಿಮ್ಗೂ ಬೇಕಾ? ಆಗಬಹುದು. ಖಂಡಿತವಾಗ್ಲೂ ಬ್ಯಾಂಗ್ಳೂರ್, ಮೈಸೂರು, ಉಡುಪಿ, ಹಾಸನ, ಮದ್ದೂರ್ ಬೇಗ ಕಾಲ್ ಮಾಡಿ. ಯಾಕಂದ್ರೆ 499 ರೂಪಾಯಿನಲ್ಲಿ ನಿಮ್ಗೆ ನೆಮ್ಮದಿಯಿಂದ ನಿದ್ದೆ ಬೇಕು ಅಂದ್ರೆ ಮತ್ತೆ ಯಾಕ್ರಿ ಯೋಚನೆ ಮಾಡ್ತೀರಾ? ಜಾಸ್ತಿ ಯೋಚನೆ ಮಾಡಕ್ ಹೋಗ್ಬೇಡಿ. ನೋಡಿ, ಮುಂಚೆ ಎಲ್ಲ ಈ ತರ ಕಷ್ಟ ಪಡ್ತಾ ಇದ್ದೀರಾ, ಇವಾಗ ಕಷ್ಟಪಡೋ ಅವಶ್ಯಕತೆ ಇಲ್ಲ. ಬಳಕೆದಾರರು ಏನ್ ಹೇಳಿದ್ದಾರೆ ಅಂತ ಕೇಳ್ಕೊಳ್ಳೋಣ. ಮನೆಯಲ್ಲಿ ಗೊರಕೆ ಯಾರು ಜಾಸ್ತಿ ಹೊಡಿತಾರೆ? ಅದು ನಾನೇ. ಈ ರೀತಿ ಗೊರಕೆ ಸಮಸ್ಯೆಗೆ 7 ದಿನದಲ್ಲಿ ಒಂದು ಸಮಾಧಾನ ಸಿಗುತ್ತೆ ಅಂದ್ರೆ ಖಂಡಿತ ನಂಬಬೇಕು. ಇಲ್ಲಿ ಸಿಗ್ತಾ ಇದೆ ಪ್ರಾಕೃತಿಕ ಇಂಗ್ರೀಡಿಯೆಂಟ್ಸ್ ಇಂದ ಮಾಡಿರುವ VIP ಸ್ನೋರ್ ಕೇರ್ ಆಯಿಲ್. ಮನೆಯಲ್ಲಿ ಗಂಡಸರು, ಹೆಂಗಸರು, ದೊಡ್ಡವರು, ಚಿಕ್ಕವರು ಯಾರು ಬೇಕಾದ್ರೂ ಬಳಸಬಹುದು. ನೆಮ್ಮದಿಯಾಗಿ ನಿದ್ದೆ ಮಾಡಬಹುದು, ಅದು ಕೂಡ ಸೈಡ್ ಎಫೆಕ್ಟ್ ಇಲ್ಲ. ನಿಮ್ಮ ಕುಟುಂಬದ ನೆಮ್ಮದಿಯಾದ ನಿದ್ದೆಗಾಗಿ ಬಳಸಿ VIP ಸ್ನೋರ್ ಕೇರ್ ಆಯಿಲ್. ಮತ್ತೆ ನೆಮ್ಮದಿಯಾಗಿ ನಾವು ನಿದ್ದೆ ಮಾಡ್ತೀವಿ.
ಆಂಟಿ ಸ್ನೋರ್ ಕೇರ್ ಆಯಿಲ್ ಯೂಸ್ ಮಾಡಿದ ವಿನಯ್ ಮತ್ತೆ ಅವ್ರನ್ನ ವೈಫ್ ಬಂದಿದ್ದಾರೆ. ಓಕೆ, ಪ್ರಾಬ್ಲಮ್ ವಿನಯ್ ಇರಬೇಕು, ಬಟ್ ಅದರಿಂದ ಜಾಸ್ತಿ ಸಮಸ್ಯೆ ಅವ್ರ ವೈಫೈ ಫೇಸ್ ಮಾಡಿರ್ಬೇಕು. ಮೇಡಮ್, ಇನ್ ಕೇಸ್ ಏದೋ ಟ್ರಾವೆಲ್ ಮಾಡುವಾಗ ಏನೋ ಒಂದು ಪ್ರಾಬ್ಲಮ್ ಫೇಸ್ ಮಾಡಿದ್ರೆ ಶೇರ್ ಮಾಡಿ ಮೇಡಮ್. ಅಂದ್ರೆ ಇವರು ನಂಗೆ ಗೊರಕೆ ಹೊಡಿತಾರೆ ಅಂತ ಗೊತ್ತಿತ್ತು, ಆದ್ರೆ ನನ್ಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗಿಲ್ಲ. ಒಂದ್ಸಲ ಟೆಂಪಲ್ ಹೋಗಿದ್ವಿ, ಅಲ್ಲಿ ಕೂಡ ಗೊರಕೆ ಹೊಡೆದು ನಿದ್ದೆ ಮಾಡಕ್ಕೂ ಕೂಡ ಸರಿಯಾಗಿ ಬಿಡ್ತಿರ್ಲಿಲ್ಲ. ಇದನ್ನ ನಾನು ಟಿವಿಲಿ ನೋಡಿದೆ. ಟಿವಿಲಿ ನೋಡಿದ ತಕ್ಷಣ ನಾನು ತಗೊಂಡು ಹೋಗ್ಬೇಕು ಅಂತ ಹೇಳ್ಕೊಂಡು ಅವರಿಗೆ ಯೂಸ್ ಮಾಡೋದಕ್ಕೆ ಕೊಟ್ಟೆ. ಬಳಕೆ ಮಾಡೋದಕ್ಕೆ ಶುರು ಮಾಡಿದ್ರು. ಅದಾದ್ಮೇಲೆ ನಂಗೆ ನಿಜವಾಗ್ಲೂ ಸಹಾಯಕ ಆಗಿದೆ ಅಂತಾನೆ ಹೇಳ್ಬೋದು. ನಿಮ್ಮ ಹ್ಯಾಪಿನೆಸ್ ಗೊತ್ತಾಗುತ್ತೆ, ಬಟ್ ವಿನಯ್ಗೆ ಇನ್ನೂ ಜಾಸ್ತಿ ಗೊತ್ತಾಗಬಹುದು. ಓಕೆ ವಿನಯ್ ಸರ್, ನೀವ್ ಹೇಳಿ, ಇದು ಯಾಕೆ ಯೂಸ್ ಮಾಡಿದ್ರೆ, ಯೂಸ್ ಮಾಡಿದ ಮೇಲೆ ಏನ್ ತರ ಒಂದು ರಿಸಲ್ಟ್ ನಿಮ್ಗೆ ಸಿಗುತ್ತೋ? ನನಗೆ ಇದು ಬಹಳ ಶಾಕ್ ಆಯ್ತು ಆಕ್ಚುಲಿ. ಇದು ಹಾಕೊಂಡೆ ತಲೆ ಮೇಲೆ ದಿನ ಹಚ್ಕೊಂತಾ ಇದ್ದೆ. ಇವ್ರು ನೋಡಿ ವೈಫ್ ನಿದ್ದೆ ಮಾಡ್ತಿರ್ಲಿಲ್ಲ, ಈಗ ಅವ್ರು ನೆಮ್ಮದಿಗೆ ನಿದ್ದೆ ಮಾಡ್ತಾರೆ. ಓಕೆ, ಹ್ಯಾಪಿನೆಸ್ ನೋಡಿದ್ರ, ಈ ತರ ಒಂದು ಗೊರಕೆಯಿಂದ ಸಮಸ್ಯೆ ನಿಮ್ಗೂ ಇರಬಹುದು, ಬಟ್ ಅದಕ್ಕೆ ಒಂದು ಸೊಲ್ಯೂಷನ್ ಬೇಕಂತ ಯೋಚನೆ ಮಾತ್ರ ಇನ್ ಆಂಟಿ ಸ್ನೋರಿಂಗ್ ಕೇರ್ ಆಯಿಲ್ ನ ಯೂಸ್ ಮಾಡಿ ಡಿಫ್ರೆನ್ಸ್ ಗೊತ್ತಾಗಬಹುದು. ಒಂದ್ಸಲ ಟ್ರೈ ಮಾಡಿ, ಆಗ ಗೊತ್ತಾಗತ್ತೆ. ಕೇಳಿದ್ರಲ್ಲ ನೋಡಿ, ಲ್ಯಾಬ್ ಇಂದ ಟೆಸ್ಟ್ ಕೂಡ ಮಾಡಲಾಗಿದೆ. ಮಾರ್ಕೆಟಿಗೆ ಹೋಗ್ತೀರಾ 2000 ಕೊಡ್ಬೇಕಪ್ಪ, ಆದ್ರೆ ಇಲ್ಲಿ 499 ರೂಪಾಯಿ ಮಾತ್ರ ಸಿಗ್ತಾ ಇದೆ. ಸೊ ಬೇಗ ಬೇಗ ಕಾಲ್ ಮಾಡಿ, ನೀವು ಆರ್ಡರ್ ಇವಾಗ್ಲೇ ಬುಕ್ ಮಾಡ್ಕೊಳ್ಳಿ. ನಮ್ಮ ಗೊರಕೆಯಿಂದ ಬೇರೆಯವ್ರಿಗೆಲ್ಲ ಸಿಕ್ಕಾಪಟ್ಟೆ ತೊಂದರೆ ಆಗ್ತಿದ್ಯಾ? ಈ ಗೊರಕೆ ಯಾರಿಗೆ ಯಾವಾಗ ತೊಂದರೆ ಆಗುತ್ತೆ? ಪ್ರತಿನಿತ್ಯ ಎಲ್ರೂ ಗೋಳು ಇದೇ ಆಗಿರುತ್ತೆ. ಈ ಗೊರಕೆಗೆ ಸಮಸ್ಯೆ ಇದೆಯಾ? ಇಡೀ ರಾತ್ರಿ ಗೊರಕೆ ಹೊಡಿತಾರೆ, ನಂಗೆ ನಿದ್ದೆನೆ ಬರಲ್ಲ. ಈ ತರ ಸಮಸ್ಯೆ ನಿಮ್ಗೂ ಆಗ್ತಿದ್ರೆ ನಪ್ತೋಲ್ ಕನ್ನಡದಿಂದ ಅರ್ಪಿಸುತ್ತಿದ್ದೇವೆ ಒಂದು ಅದ್ಭುತವಾದ ಆಂಟಿ ಸ್ನೋರ್ ಕೇರ್ ಆಯಿಲ್. ಅಂದ್ರೆ ಗೊರಕೆಯಿಂದ ನಿಮ್ಗೆ ಮುಕ್ತಿ ಸಿಗೋದಕ್ಕೆ. ಇನ್ಮೇಲೆ ಪ್ರತಿನಿತ್ಯ ರಾತ್ರಿ ನೀವು ಗೊರಕೆ ಹೊಡೆದಾಗ ನಿಮ್ಗೂ ತೊಂದ್ರೆ, ಬೇರೆಯವ್ರಿಗೂ ತೊಂದ್ರೆ. ಇಲ್ಲಿ ಸೈಡ್ ಎಫೆಕ್ಟ್ ಇಲ್ಲದಂತೆ ಇದನ್ನ ಬಳಸಬಹುದು. ನ್ಯಾಚುರಲ್ ಆದಂತ ಪದಾರ್ಥಗಳನ್ನ ಬಳಸಲಾಗಿದೆ. ತುಳಸಿ ಇರಬಹುದು, ಜಿಂಜರ್ ಇರಬಹುದು, ಹೀಗೆ ಎಲ್ಲವೂ ಕೂಡ ಪ್ರಾಕೃತಿಕವಾಗಿದೆ. ಪ್ರತಿನಿತ್ಯ ನೀವು ತಲೆಯ ನೆತ್ತಿ ಮೇಲೆ ಹಚ್ಕೊಂಡ್ರೆ ಸಾಕಾಗುತ್ತೆ, ಬೆಳಿಗ್ಗೆ ಮತ್ತೆ ಸಂಜೆ. ಇದರಿಂದ ನಮಗೂ ತೊಂದರೆ ಆಗಲ್ಲ, ಪಕ್ಕದಲ್ಲಿ ಮಲಗಿರೋರ್ಗೆ ಅವರು ಕೂಡ ತೊಂದರೆ ಆಗಲ್ಲ. ಇನ್ಮೇಲೆ ರಾತ್ರಿ ನಿಮ್ಮನ್ನ ಮನೆಯಿಂದ ಹೊರಗಡೆ ಹೋಗಿ ಹಾಲಲ್ಲಿ ಮಲ್ಕೋ ಅನ್ನೋ ಪ್ರಶ್ನೆ ಕೂಡ ಬರಲ್ಲ. ಅದ್ರ ಜೊತೆಗೆ ಉಸಿರಾಟದ ತೊಂದರೆ, ಹೃದಯ ಸಂಬಂಧಿ ಕಾಯಿಲೆ ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಗೊರಕೆ ಸಮಸ್ಯೆನ ಕಡಿಮೆ ಮಾಡಬೇಕು, ಅದು ಕೂಡ ಸೈಡ್ ಎಫೆಕ್ಟ್ ಇಲ್ಲ ಅಂತಂದ್ರೆ ಖಂಡಿತ ಬಳಸಬೇಕಾಗತ್ತೆ. ಗೊರಕೆಗೋಸ್ಕರ ಒಂದು ಅದ್ಭುತವಾದ ಕೇರ್ ಆಯಿಲ್ ಆರ್ಡರ್ ಮಾಡಿ. ಗೊರಕೆ ಸಮಸ್ಯೆ ಇದೆಯಾ? ಗೊರಕೆ ಸಮಸ್ಯೆಯಿಂದ ಪರಿಹಾರ ನಾವು ನಿಮ್ಗೋಸ್ಕರ ತಂದಿದೀವಿ ಅಂತ ಹೇಳ್ಬೋದು. ಆಂಟಿ ಸ್ನೋರ್ ಕೇರ್ ಆಯಿಲ್ ನಿಮ್ಗೋಸ್ಕರ ತಂದಿದ್ದೀವಿ. ಅದ್ಭುತ ಉತ್ಪನ್ನಪ್ಪ, ಬಳಸೋದು ತುಂಬಾ ಸಿಂಪಲ್ ಆಗಿದೆ. ಸೂಪರ್. 499 ಬರುತ್ತೆ. ನಿಮ್ಮ ನೆತ್ತಿಯಲ್ಲಿ ಇರ್ಬೋದು, ಕಿವಿ ಜಾಗದಲ್ಲಿ ಇರ್ಬೋದು, ಇಲ್ಲ ಗಂಟ್ಲು, ಅಲ್ಲಿ ನೀವು ಮಲ್ಕೊಳ್ಳೋದಕ್ಕೆ ಮುಂಚೆ ಅಪ್ಲೈ ಮಾಡಿ. ಅಪ್ಲೈ ಮಾಡಿದ ತಕ್ಷಣ ನೀವು ಆರಾಮಾಗಿ ನಿಮ್ಮದಿಯ ಮಲ್ಕೊಳ್ಬಹುದು. ನೀವು ಮಾತ್ರ ಅಲ್ಲ, ನಿಮ್ಮ ಕುಟುಂಬದವರು ನಿಮ್ಮದಿಯ ಮಲ್ಕೊಳ್ಬಹುದು. ಖಂಡಿತವಾಗ್ಲೂ ನಿಮ್ಮ ಅಕ್ಕಪಕ್ಕ ಯಾರಾದ್ರೂ ಇದ್ದಾರ, ಅವರು ನೆಮ್ಮದಿಯಿಂದ ನಿದ್ದೆ ಮಾಡ್ಬೇಕು ತಾನೆ. ನೆಮ್ಮದಿಯಿಂದ ನಿದ್ದೆ ಮಾಡ್ಬೇಕು ಅಂದ್ರೆ ಖಂಡಿತವಾಗ್ಲೂ ಇದನ್ನ ಒಂದ್ಸಲ ಬಳಸಿ ನೋಡಿ. ಈ ತರ ಎಲ್ಲ ಗೊರಕೆ ಹೊಡಿತಾ ಇದ್ದೀರಾ, ಕಷ್ಟ ಪಡ್ತಿದ್ದೀರಾ, ಅದು ನಿಮ್ಗೂ ಕಷ್ಟ, ಬೇರೆಯವ್ರಿಗೂ ಕಷ್ಟ. ಆದ್ರೆ ಒಂದ್ಸಲ ಇದನ್ನ ಬಳಸಿ ನೋಡಿ, ಫಸ್ಟ್ ಡೇನೆ ನಿಮ್ಗೆ ಆ ಬದಲಾವಣೆ ಗೊತ್ತಾಗುತ್ತೆ. ಜೊತೆಯಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಅಂದ್ರೆ ಹೇಳ್ಬೋದು, ಕ್ವಾಲಿಟಿ ಅಂತ ಹೇಳ್ಬೋದು. ಮಾರ್ಕೆಟಿಗೆ ಹೋಗ್ತೀರಾ, ಅಯ್ಯಯ್ಯೋ 2000 ಖರ್ಚ ಮಾಡ್ಬೇಕಪ್ಪ, ಆದ್ರೆ ಇಲ್ಲಿ 499 ರೂಪಾಯಿನಲ್ಲಿ ಮಾತ್ರ ಸಿಗ್ತಾ ಇದೆ. ಇಷ್ಟು ಕಮ್ಮಿಯಲ್ಲಿ ಸಿಗ್ತಾ ಇದೆ ರೀ, ಜಾಸ್ತಿ ಯೋಚನೆ ಮಾಡಬೇಡಿ. ಇಡೀ ಶೋ ಗುರ್ರು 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 ಅಂತಾರೆ. ಬಟ್ ಯೋಚನೆ ಮಾಡಿ, ಈ ಶೋ ಮಾಡುವಾಗ ನಮ್ಗೆ ಇರಿಟೇಟ್, ಏನ ಈ ತರ ಒಂದು ಶೋ ಮಾಡ್ತೀವಿ, ಬಟ್ ಸ್ಟಿಲ್ ನೀವು ಮನೆಯಲ್ಲಿ ಇರ್ಬೋರಿಗೆ ಎಷ್ಟು ಇರಿಟೇಷನ್ ಇರ್ಬೋದು. ಖಂಡಿತವಾಗ್ಲೂ ಕಷ್ಟ ಪಡ್ತಿರ್ಬೇಕಪ್ಪ. ನೆಮ್ಮದಿನ ನಿದ್ದೆನೆ ಸಿಗಲ್ಲ ಅಂದ್ರೆ ಏನ್ರಿ ಮಾಡಕ್ಕಾಗತ್ತೆ? ದಿನ ಪೂರ್ತಿ ಡಲ್ ಆಗ್ಬಿಡುತ್ತೆ. ಹಾಗಾಗಿ ನೋಡಿ, ಈ ತರ ಬಳಸೋದು ತುಂಬಾ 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 ಸಿಂಪಲ್ ಆಗಿದೆ. ನೆತ್ತಿ ಮೇಲೆ ಇರ್ಲಿ, ನಿಮ್ ಗಂಟ್ಲ ಮೇಲೆ ಇರ್ಲಿ, ಅಲ್ಲಿ ನೆತ್ತಿ ಮೇಲೆ ಸ್ವಲ್ಪ 5 ನಿಮಿಷ ಮಸಾಜ್ ಮಾಡಿ. ಸ್ಟಾರ್ಟ್ ಆಯ್ತು, ಮತ್ತೆ ಸ್ಟಾರ್ಟ್ ಆಯ್ತು. ಬಟ್ ನೀವು ಮಾತ್ರ ಇದನ್ನ ಯೂಸ್ ಮಾಡುವಾಗ ನಿಮ್ಗೆ ಮಾತ್ರ ಒಳ್ಳೇದಲ್ಲ, ನಿಮ್ಮ ಕುಟುಂಬದವರೆಗೂ ಒಳ್ಳೇದು. ಯಾಕಂದ್ರೆ ನೀವು ಮಾತ್ರ ಇಲ್ಲಿಂದ ಒಂದು ರಿಸಲ್ಟ್ ಸಿಗಲ್ಲ ನಿಮ್ಗೆಲ್ಲ. ಈ ಒಂದು ಪ್ರಾಬ್ಲಮ್ ಇಂದ ಎಲ್ಲರಿಗೂ ಸಮಸ್ಯೆ ಇರುತ್ತೆ ಅಲ್ವಾ, ಮಲ್ಕೊಳಕ್ ಆಗಲ್ಲ, ಹೊರಗಡೆ ಹೋಗಿ ಮಲ್ಕೊಳ್ಬೇಕಾಗತ್ತೆ, ಬಟ್ ಡಿಸ್ಟರ್ಬೆನ್ಸ್ ಜಾಸ್ತಿ ಇರುತ್ತೆ. ನಿಮ್ಮದಿಯ ನಿದ್ದೆ ಮಾಡ್ಬೇಕು ಅಂದ್ರೆ ಈ ಆಂಟಿ ಸ್ನೋರ್ ಕೇರ್ ಆಯಿಲ್ ಬೇಕು. ಖಂಡಿತ, ಹೆಂಗಸರಿರ್ಲಿ, ಗಂಡಸರಿರ್ಲಿ, ದೊಡ್ಡವ್ರು ಇರ್ಲಿ, ವಯಸ್ಸಾದವ್ರು ಇರ್ಲಿ, ಯಾರು ಬೇಕಾದ್ರೂ ಇದನ್ನ ಬಳಸಬಹುದು. ಯಾಕಂದ್ರೆ ಯಾವ ರೀತಿ ಅದು ಸೈಡ್ ಎಫೆಕ್ಟ್ ಕೂಡ ಆಗಲ್ಲ. ಇದರಲ್ಲಿ ಫುಲ್ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಲಾಗಿದೆ. 499 ರೂಪಾಯಿನಲ್ಲಿ ಮಾತ್ರ. ಬಳಕೆದಾರರು ಏನ್ ಹೇಳಿದ್ದಾರೆ ಅಂತ ಕೇಳ್ಕೊಳ್ಳೋಣ ಬನ್ನಿ. ನನ್ನ ಮನೆಯಲ್ಲಿ ನನ್ನ ಮಾವನ್ಗೆ ತುಂಬಾ ಜಾಸ್ತಿ ಗೊರಕೆ ಸಮಸ್ಯೆ ಇತ್ತು. ನನ್ನ ಮಕ್ಕಳು ಅವ್ರ ಜೊತೆನೆ ಮಲಗ್ತಿದ್ರು. ಹಾಗಾಗಿ ನನ್ನ ಮಕ್ಕಳೆಲ್ಲ ಅಜ್ಜ ತುಂಬಾ ಜಾಸ್ತಿ ಗೊರಕೆ ಹೊಡಿತಾರೆ, ಹಿಂಸೆ ಅನ್ಸುತ್ತೆ ಅಂತ ಅಲ್ಲಿ ಹೋಗ್ತಾನೆ ಇರ್ಲಿಲ್ಲ. ಅವರು ಎಷ್ಟೆಲ್ಲ ಪ್ರಯತ್ನ ಪಟ್ರು, ಆದ್ರೂ ಏನೋ ಪ್ರಯೋಜನನೇ ಆಗ್ಲಿಲ್ಲ. ಈ ರೀತಿ ಗೊರಕೆ ಸಮಸ್ಯೆಗೆ 7 ದಿನದಲ್ಲಿ ಒಂದು ಸಮಾಧಾನ ಸಿಗುತ್ತೆ ಅಂದ್ರೆ ಖಂಡಿತ ನಂಬಬೇಕು. ಇಲ್ಲಿ ಸಿಗ್ತಾ ಇದೆ ಪ್ರಾಕೃತಿಕ ಇಂಗ್ರೀಡಿಯೆಂಟ್ಸ್ ಇಂದ ಮಾಡಿರುವ VIP ಸ್ನೋರ್ ಕೇರ್ ಆಯಿಲ್. ಇದನ್ನ ನನ್ನ ಮಾವನ್ಗೆ ಖರೀದಿ ಮಾಡ್ಸಕ್ ಹಚ್ತೆ. ಇವಾಗ 1 ವೀಕಲ್ಲೇ ಅವ್ರ ಗೊರಕೆ ಕಮ್ಮಿ ಆಗ್ಬಿಡ್ತು. ಪ್ರತಿನಿತ್ಯ ಬಳಸಿ VIP ಸ್ನೋರ್ ಕೇರ್ ಆಯಿಲ್. ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಸ್ನೇಹ ಅವರಿದ್ದಾರೆ. ಇವ್ರಿಗೆ ಹಾಸ್ಟೆಲ್ ಅಲ್ಲಿ ತುಂಬಾ ಜಾಸ್ತಿ ಗೊರಕೆ ಸಮಸ್ಯೆ ಇತ್ತು.
ಹೇಗೆ ಇದಕ್ಕೆ ಇವರು ಪರಿಹಾರ ಕಂಡು ಹಿಡಿದಿದ್ದಾರೆ ಅಂತ ಕೇಳ್ಕೊಳ್ಳೋಣ. ಹೇಳಿ ಮೇಡಮ್. ಹಲೋ, ನನಗಂತೂ ನಾನು ಹಾಸ್ಟೆಲಲ್ಲಿದ್ದೆ. ಅಲ್ಲಿ 2-3 ಹೆಣ್ಮಕ್ಳು ಇದ್ರು. ಅವ್ರು ನನ್ನ ಬಗ್ಗೆ ಯಾವತ್ತೂ ಕಂಪ್ಲೇಂಟ್ ಮಾಡ್ತಾ ಇದ್ರು, ಯಾಕೆ ಇಷ್ಟೆಲ್ಲ ಗೊರಕೆ ಹೊಡಿತಿದ್ಯಾ, ನಿದ್ದೆ ಸರಿಯಾಗಿ ಮಾಡೋಕ್ಕಾಗ್ತಿಲ್ಲ, ಹೊರಗಡೆ ಹೋಗಿ ಮಲ್ಕೋ ಅಂತ ಹೇಳ ಡಿಸ್ಟರ್ಬ್ ಮಾಡ್ತಾ ಇದ್ರು. ಪಾಪ ಅವ್ರಿಗೂ ನಿದ್ದೆ ಬೇಕಲ್ವಾ. ನಾನು ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ, ಅಷ್ಟು ಜೋರಾಗಿ ಗೊರಕೆ ಹೊಡಿತಾ ಇದೆ. ಆ ಸಮಯದಲ್ಲಿ ನನಗೆ ಈ ಒಂದು ಆಯಿಲ್ ಸಿಕ್ತು, ಅಪ್ಲೈ ಮಾಡಿದೆ. ನಿಜವಾಗ್ಲೂ ನಂಗೆ ನಂಬಕ್ಕಾಗ್ತಾ ಇಲ್ಲ. ಟ್ರಸ್ಟ್ ಮೀ, ಇದರ ರಿಸಲ್ಟ್ ನನಗೆ ಸಿಗೋದಕ್ಕೆ ಸಾಧ್ಯ ಆಯಿತು. ಇವಾಗ ಗೊರಕೆ ಹೊಡಿಯೋದಂತೂ ನಾನು ಬಹಳಷ್ಟು ಕಡಿಮೆ ಮಾಡಿದ್ದೀನಿ. ಅಲ್ಲ, ಕಡಿಮೆನೇ ಆಗಿದೆ ಕಂಪ್ಲೀಟ್ ಆಗಿ. ಅಷ್ಟು ಮಾತ್ರ ಅಲ್ಲ, ನನ್ನ ರೂಮೇಟು ಕೂಡ ಖುಷಿಯಾಗಿದ್ದಾರೆ. ನಿಜವಾಗ್ಲೂ ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ ಯು ಸೋ ಮಚ್. ನೋಡಿದ್ರ, ಇವ್ರಿಗೆ ಪರಿಹಾರ ಸಿಕ್ಕಿದೆ, ನಿಮ್ಗೂ ಖಂಡಿತವಾಗ್ಲೂ ಪರಿಹಾರ ಸಿಗಬಹುದು. ಒಂದ್ಸಲ ಟ್ರೈ ಮಾಡಿ ನೋಡಿ, ಹೇಗೆ ಬದಲಾವಣೆ ಆಗತ್ತೆ ಅಂತ ನಿಮ್ಗೆ ಗೊತ್ತಾಗತ್ತೆ. ಒಂದ್ಸಲ ಯೂಸ್ ಮಾಡಿ. ನಿಮ್ಗೆ ಸಿಕ್ಕಿರುವ ಪರಿಹಾರದಲ್ಲಿ ಇದು ಲ್ಯಾಬ್ ಟೆಸ್ಟೆಡ್ ಪರಿಹಾರ. ಅದರಿಂದ ಮುಖ್ಯವಾಗಿ ನೀವು ನೋಡ್ಬೇಕು ಅಂದ್ರೆ ಮಾರ್ಕೆಟ್ಲಿ 2100 ತನಕ ನೀವು ಖರ್ಚು ಮಾಡೋಕ್ಕಾಗತ್ತೆ. ಬಟ್ ಇಲ್ಲಿ ನಾಪ್ತೋಲ್ ಕನ್ನಡದಲ್ಲಿ 499ಕ್ಕೆ, ಯಾಕಂದ್ರೆ ಮಧ್ಯವರ್ತಿಗಳು ಇಲ್ಲ. ನಮ್ಮ ಗೊರಕೆಯಿಂದ ಬೇರೆಯವ್ರಿಗೆಲ್ಲ ಸಿಕ್ಕಾಪಟ್ಟೆ ತೊಂದರೆ ಆಗ್ತಿದ್ಯಾ? ಈ ಗೊರಕೆ ಯಾರಿಗೆ ಯಾವಾಗ ತೊಂದರೆ ಆಗುತ್ತೆ? ಪ್ರತಿನಿತ್ಯ ಎಲ್ರೂ ಗೋಳು ಇದೇ ಆಗಿರುತ್ತೆ. ಈ ಗೊರಕೆಗೆ ಸಮಸ್ಯೆ ಇದೆಯಾ? ಇಡೀ ರಾತ್ರಿ ಗೊರಕೆ ಹೊಡಿತಾರೆ, ನಂಗೆ ನಿದ್ದೆನೆ ಬರಲ್ಲ. ಈ ತರ ಸಮಸ್ಯೆ ನಿಮ್ಗೂ ಆಗ್ತಿದ್ರೆ ನಪ್ತೋಲ್ ಕನ್ನಡದಿಂದ ಅರ್ಪಿಸುತ್ತಿದ್ದೇವೆ ಒಂದು ಅದ್ಭುತವಾದ ಆಂಟಿ ಸ್ನೋ ಕೇರ್ ಆಯಿಲ್. ಅಂದ್ರೆ ಗೊರಕೆಯಿಂದ ನಿಮ್ಗೆ ಮುಕ್ತಿ ಸಿಗೋದಕ್ಕೆ. ಇನ್ಮೇಲೆ ಪ್ರತಿನಿತ್ಯ ರಾತ್ರಿ ನೀವು ಗೊರಕೆ ಹೊಡೆದಾಗ ನಿಮ್ಗೂ ತೊಂದ್ರೆ, ಬೇರೆಯವ್ರಿಗೂ ತೊಂದ್ರೆ. ಇಲ್ಲಿ ಸೈಡ್ ಎಫೆಕ್ಟ್ ಇಲ್ಲದಂತೆ ಇದನ್ನ ಬಳಸಬಹುದು. ನ್ಯಾಚುರಲ್ ಆದಂತ ಪದಾರ್ಥಗಳನ್ನ ಬಳಸಲಾಗಿದೆ. ತುಳಸಿ ಇರಬಹುದು, ಜಿಂಜರ್ ಇರಬಹುದು, ಹೀಗೆ ಎಲ್ಲವೂ ಕೂಡ ಪ್ರಾಕೃತಿಕವಾಗಿದೆ. ಪ್ರತಿನಿತ್ಯ ನೀವು ತಲೆಯ ನೆತ್ತಿ ಮೇಲೆ ಹಚ್ಕೊಂಡ್ರೆ ಸಾಕಾಗುತ್ತೆ, ಬೆಳಿಗ್ಗೆ ಮತ್ತೆ ಸಂಜೆ. ಇದರಿಂದ ನಮಗೂ ತೊಂದರೆ ಆಗಲ್ಲ, ಪಕ್ಕದಲ್ಲಿ ಮಲಗಿರೋರ್ಗೆ ಅವರು ಕೂಡ ತೊಂದರೆ ಆಗಲ್ಲ. ಇನ್ಮೇಲೆ ರಾತ್ರಿ ನಿಮ್ಮನ್ನ ಮನೆಯಿಂದ ಹೊರಗಡೆ ಹೋಗಿ ಹಾಲಲ್ಲಿ ಮಲ್ಕೋ ಅನ್ನೋ ಪ್ರಶ್ನೆ ಕೂಡ ಬರಲ್ಲ. ಅದ್ರ ಜೊತೆಗೆ ಉಸಿರಾಟದ ತೊಂದರೆ, ಹೃದಯ ಸಂಬಂಧಿ ಕಾಯಿಲೆ ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಗೊರಕೆ ಸಮಸ್ಯೆನ ಕಡಿಮೆ ಮಾಡಬೇಕು, ಅದು ಕೂಡ ಸೈಡ್ ಎಫೆಕ್ಟ್ ಇಲ್ಲ ಅಂತಂದ್ರೆ ಖಂಡಿತ ಬಳಸಬೇಕಾಗತ್ತೆ. ಗೊರಕೆಗೋಸ್ಕರ ಒಂದು ಅದ್ಭುತವಾದ ಕೇರ್ ಆಯಿಲ್ ಆರ್ಡರ್ ಮಾಡಿ. ಆಂಟಿ ಸ್ನೋರ್ ಕೇರ್ ಆಯಿಲ್ ನಿಮ್ಗೋಸ್ಕರ. ಗೊರಕೆ ಈ ತರ ಎಲ್ಲ ಸಮಸ್ಯೆ ಇದೆಯಾ? ನಿಮ್ ಮನೆಯಲ್ಲಿ ನಿಮ್ ನೆಮ್ಮದಿಯಿಂದ ನಿದ್ದೆ ಮಾಡಕ್ ಆಗ್ತಾ ಇಲ್ಲ? ಒಂದ್ಸಲ ಇದನ್ನ ಬಳಸಿ ನೋಡಿ, ಈ ಆಂಟಿ ಕೇರ್ ಸ್ನೋರ್ ಆಯಿಲ್ ಬಳಸಿ ನೋಡಿ, ಆ ಬದಲಾವಣೆ ನಿಮ್ಗೆ ಗೊತ್ತಾಗುತ್ತೆ. ಖಂಡಿತ ಆಂಟಿ ಸ್ನೋರ್ ಕೇರ್ ಆಯಿಲ್ ನಿಮ್ಗೆ 499 ಬರುತ್ತೆ. ನೆತ್ತಿಯಲ್ಲಿ ಇರ್ಬೋದು, ಕಿವಿ ಭಾಗದಲ್ಲಿ ಇರ್ಬೋದು, ಇಲ್ಲೇ ಗಂಟ್ಲು ಇರಲಿ, ಇಲ್ಲೇ ಕುತ್ತಿಗೆದಲ್ಲಿ ಇರ್ಬೋದು. ನೀವು ಆರಾಮಾಗಿ ಅಪ್ಲೈ ಮಾಡಿ, ಮಲ್ಕೊಳ್ಳೋದು ಮುಂಚೆ ಅಪ್ಲೈ ಮಾಡಿ. ಇದು ಒಂದು ವೀಕ್ ಅಲ್ಲಿ ನೀವು ಡಿಫರೆನ್ಸ್ ನ ಫೀಲ್ ಮಾಡಬಹುದು. ಇದು ಗೊರಕೆ ಹೊಡಿಯುವಾಗ ನಿಮ್ಗೆ ಸಮಸ್ಯೆ ಇರಲ್ಲ, ನೀವು ಆರಾಮಾಗಿ ನಿದ್ದೆ ಮಾಡಬಹುದು. ಬಟ್ ನೀವು ಕುಟುಂಬದವರು, ನಿಮ್ಮ ಫ್ಯಾಮಿಲಿ ಅವರು ನಿದ್ದೆ ಮಾಡಕ್ಕಾಗತ್ತಾ? ಮತ್ತವರು ಡಿಸ್ಟರ್ಬೆನ್ಸ್ ಆಗತ್ತಲ್ವಾ? ಬಟ್ ಇದನ್ನ ಯೂಸ್ ಮಾಡಿ ಎಲ್ಲರಿಗೂ ಒಂದು ಸೊಲ್ಯೂಷನ್ ಖಂಡಿತವಾಗ್ಲು ಅಂತ ಹೇಳ್ಬೋದು. ನೋಡಿ, ನಿಮ್ಮ ಕುಟುಂಬದವರಿಗೆ ನೆಮ್ಮದಿಯಿಂದ ನಿದ್ದೆ ಬೇಕು ಅಂದ್ರೆ ಖಂಡಿತವಾಗ್ಲು ಇದನ್ನ ಬಳಸಿ ನೋಡಿ. ಅಷ್ಟೇ ಅಲ್ಲ, ಲ್ಯಾಬ್ ಅಲ್ಲಿ ಟೆಸ್ಟ್ ಕೂಡ ಮಾಡಲಾಗಿದೆ. ಆದ್ರೆ ಹೊರಗಡೆ ಹೋಗ್ತೀರಾ, 2000 ಕೊಡ್ಬೇಕಪ್ಪ, ಸಖತ್ ಎಕ್ಸ್ಪೆನ್ಸಿವ್ ಅಂತ ಹೇಳ್ಬೋದು. ಆದ್ರೆ ಇಲ್ಲಿ 499 ರೂಪಾಯಿನಲ್ಲಿ ಮಾತ್ರ ಸಿಗ್ತಾ ಇದೆ. ನೀವೇ ಯೋಚನೆ ಮಾಡಿ, ಖಂಡಿತವಾಗ್ಲು ಇಂಥ ಡೀಲ್ ಮಿಸ್ ಮಾಡಲೇಬಾರ್ದು. ಸೊ ಬೇಗ ಕಾಲ್ ಮಾಡಿ. ಬ್ಯಾಂಗ್ಳೂರ್, ಮೈಸೂರು, ಉಡುಪಿ, ಹಾಸನ, ಮದ್ದೂರು ಈ ತರ ಕಷ್ಟಪಡ್ತಿದ್ದಾರೆ. ಆ ಗೊರಕೆ ಸೌಂಡ್ ಕೇಳೇ ಸ್ಟಾರ್ಟ್ ಆಯ್ತಪ್ಪ, ಗೋಳು. ಇದು ಗೊರಕೆ ಸೌಂಡ್ ಅಂತಾರೆ, ನನ್ಗೆ ಇದು ಮೋಟರ್ ಸೌಂಡ್ ತರ ಬರುತ್ತೆ. ಮೋಟರ್ ಸೌಂಡ್ ಸ್ಟಾರ್ಟ್ ಆಯ್ತು. ಈ ತರ ಮೋಟರ್ ಸೌಂಡ್ ಅಂದ್ಬಿಟ್ಟು ಎಷ್ಟು ಜನ ಬಂದು ಸೆಪರೇಟ್ ಇದ್ದಾರೆ, ಸೆಗ್ರಿಗೇಟ್ ಆಗಿದ್ದಾರೆ. ರೀಸನ್ ಗೊರಕೆಯಿಂದ. ಆ ಗೊರಕೆಯಿಂದ ಎಷ್ಟು ನ್ಯೂಸಸ್ ಬರುತ್ತೆ, ನಾನು ಈಗ ನೋಡಿದ್ದೆ. ಬಟ್ 6 ನಿಮಿಷದಲ್ಲಿ ನಿಮ್ಗೆ ಒಂದು ಸೊಲ್ಯೂಷನ್ ಸಿಗ್ಬಹುದು. ಟ್ರೈ ಮಾಡಿ ಈ ಆಂಟಿ ಸ್ನೋರ್ ಕೇರ್ ಆಯಿಲ್. ಖಂಡಿತವಾಗ್ಲೂ ಬಳಸೋದು ನೋಡಿ, ತುಂಬಾ ಸಿಂಪಲ್ ಆಗಿದೆ. ನೆತ್ತಿ ಮೇಲೆ ಆಗಿರ್ಲಿ, ನಿಮ್ ಕುತ್ತಿಗೆಗೆ ಆಗಿರ್ಲಿ, ನಿಮ್ ಗಂಟ್ಲ ಮೇಲೆ ಹಚ್ಕೊಳ್ಳಿ. ಸ್ವಲ್ಪ 5 ನಿಮಿಷ ಹಚ್ಕೊಂಡು ಸ್ವಲ್ಪ ಮಸಾಜ್ ಮಾಡಿ ಮಲ್ಗಿ. ಆ ಬದಲಾವಣೆ ನಿಮ್ಗೆ ಗೊತ್ತಾಗುತ್ತೆ. ಫಸ್ಟ್ ಡೇ ಎಲ್ಲ ಡಿಫ್ರೆನ್ಸ್ ಗೊತ್ತಾಗುತ್ತೆ. 7 ದಿನದಲ್ಲಿ ಕಂಪ್ಲೀಟ್ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮ್ಗೂ ಖಂಡಿತವಾಗ್ಲೂ ಆ ಸೊಲ್ಯೂಷನ್ ಸಿಗಬಹುದು. ಖಂಡಿತ ಅಲ್ಲೋ. ಸೌರಭ್ ಜನ ಈ ತರ ನೀವು ಫೇಸ್ ಮಾಡ್ತೀರಾ, ಟ್ರಾವೆಲ್ ಮಾಡ್ತೀರಾ, ಬಸ್ಸಲ್ಲಿ ಹೋಗುವಾಗ, ಟ್ರೈನ್ ಹೋಗುವಾಗ, ನೀವು ನಿಮ್ ಗಾಡಿಯಲ್ಲಿ ಟ್ರಾವೆಲ್ ಮಾಡುವಾಗ, ನೀವು ಫ್ಯಾಮಿಲಿ ಜೊತೆ ಹೋದ್ರೆ ಓಕೆ, ಇದು ಅವ್ರಿಗೆ ಗೊತ್ತು. ಬಟ್ ಬೇರೆ ಯಾರೋ ಒಬ್ರು ಅವ್ರ ಜೊತೆ ಜಾಯ್ನ್ ಆಗ್ಬಿಟ್ರೆ ಈ ತರ ಇಲ್ಲಿ ಇಷ್ಟು ಮೋಟರ್ ಸೌಂಡ್ ಜಾಸ್ತಿ ಆಯ್ತು ಅಂದ್ಬಿಟ್ರೆ ಏನಪ್ಪ ಇದು ಅಂತ ಒಂದ್ಸಲ ಅನ್ಸುತ್ತೆ. ಖಂಡಿತವಾಗ್ಲೂ ಬ್ಲಡ್ ಪ್ರೆಷರ್ ಆಗಿರ್ಲಿ, ಹಾರ್ಟ್ ಆಗಿರ್ಲಿ, ಈ ತರ ಎಲ್ಲ ಸಮಸ್ಯೆಗಳು ಉಂಟಾಗಬಹುದು. ಆದ್ರೆ ಅದ್ರ ಜೊತೆ ನೀವು ಟಯರ್ಡ್ ಆಗುತ್ತೀರಪ್ಪ. ಇಡೀ ರಾತ್ರಿ ಹೊಡೆದು ಒಂದು ಟಯರ್ಡ್ನೆಸ್ ಬಂದ್ಬಿಡುತ್ತೆ. ದಿನ ಪೂರ್ತಿ ಕೂಡ ಡಲ್ ಆಗ್ತಾ ಇರ್ತೀರಾ. ನೀವೇನಾದ್ರೂ ಯೋಚನೆ ಮಾಡ್ತಿದ್ರ, ನಾನು ಬಾಡಿ ವೀಕ್ನೆಸ್ ಆಗಬಹುದು. ನಿಜವಾಗ್ಲು ವೀಕ್ನೆಸ್ ಆದ ನೀವೇ ಯೋಚನೆ ಮಾಡ್ತಿದ್ರೆ ಯಾಕೆ ಎಷ್ಟು ವೀಕ್ನೆಸ್ ಅಂತ ಒಂದ್ಸಲ ಟ್ರೈ ಮಾಡಿ. ಬಳಕೆದಾರರು ಏನ್ ಹೇಳಿದಾರೆ ಅಂತ ಕೇಳ್ಕೊಳ್ಳೋಣ. ಇಲ್ಲಿ ಅಲ್ಲಿ ಎಲ್ಲಿ ಹೋಗಿ ಗೊರಕೆ ಹೊಡೆದ್ರೆ ಸಮಸ್ಯೆ ಇದೆ. ಈ ರೀತಿ ಗೊರಕೆ ಸಮಸ್ಯೆಗೆ 7 ದಿನದಲ್ಲಿ ಒಂದು ಸಮಾಧಾನ ಸಿಗುತ್ತೆ ಅಂದ್ರೆ ಖಂಡಿತ ನಂಬಬೇಕು. ಇಲ್ಲಿ ಸಿಗ್ತಾ ಇದೆ ಪ್ರಾಕೃತಿಕ ಇಂಗ್ರೀಡಿಯೆಂಟ್ಸ್ ಇಂದ ಮಾಡಿರುವ VIP ಸ್ನೋರ್ ಕೇರ್ ಆಯಿಲ್. ನನಗೆ ಗೊರಕೆ ತುಂಬಾ ಸಮಸ್ಯೆ ಇತ್ತು. ಆಮೇಲೆ ಈ ಸ್ನೋ ಕೇರ್ ಆಯಿಲ್ ಯೂಸ್ ಮಾಡಿದೆ, ಈಗ ಪ್ರಾಬ್ಲಮ್ ಕಡಿಮೆ ಇದೆ. ಪ್ರತಿನಿತ್ಯ ನೀವು ನಿದ್ದೆನ ನೆಮ್ಮದಿಯಾಗಿ ಮಾಡ್ಬೇಕಂದ್ರೆ VIP ಸ್ನೋರ್ ಕೇರ್ ಆಯಿಲ್. VIP ಸ್ನೋರ್ ಕೇರ್ ಆಯಿಲ್ ಯಾವಾಗ್ಲೂ ಮರಿಬೇಡಿ.
VIP ಸ್ನೋರ್ ಕೇರ್ ಆಯಿಲ್ನ ಯೂಸ್ ಮಾಡಿ ನೆಮ್ಮದಿ ಆಗೋ ಆರಾಮಾಗಿ ನೀವು ನಿದ್ದೆ ಮಾಡ್ಬೋದು. ಆಂಟಿ ಸ್ನೋರ್ ಕೇರ್ ಆಯಿಲ್ ಯೂಸ್ ಮಾಡಿದ ಕಾರ್ತಿಕ್ ನಮ್ ಜೊತೆ ಇರ್ತಾರೆ. ಬಟ್ ಕಾರ್ತಿಕ್ ಈ ಆಯಿಲ್ ನ ಯೂಸ್ ಮಾಡಿದ್ದಾರೆ. ಬಟ್ ಮಿಸಸ್ ಕಾರ್ತಿಕ್ ಏನೇನ ಪ್ರಾಬ್ಲಮ್ ಫೇಸ್ ಮಾಡಿದ್ದಾರೆ ಕೇಳೋಣ. ಮೇಡಮ್ ಇಲ್ಲಿ ಏನೇನ ಪ್ರಾಬ್ಲಮ್ ನೀವು ಫೇಸ್ ಮಾಡಿದ್ರಾ? ನನಗೆ ಮದುವೆ ಆದ ತಕ್ಷಣ ಪ್ರಾಬ್ಲಮ್ ಏನಾಯಿತು ಅಂದರೆ ಇವರು ಗೊರಕೆನ ತಡ್ಕೊಳ್ಳೋದಕ್ಕೆ ಆಗ್ತಾ ಇರಲಿಲ್ಲ. ನನಗೂ ನಿದ್ದೆ ಬರ್ತಾ ಇರಲಿಲ್ಲ, ನನ್ನ ಅತ್ತೆ ಮಾವಗೂ ನಿದ್ದೆ ಬರ್ತಾ ಇರಲಿಲ್ಲ. ಏನು ಮಾಡೋದಪ್ಪ, ಬೆಳಿಗ್ಗೆ ಎದ್ದ ತಕ್ಷಣ ತಲೆನೋವು ಇದೆ, ಕಿರಿಕಿರಿ ಆಗಿಬಿಡ್ತಾ ಇತ್ತು. ಅದ ನಂತರ ನಾನು ಇವರಿಗೆ ಈ ಒಂದು ಸ್ನೋರ್ ಕೇರ್ ಆಯಿಲನ್ನು ಬಳಕೆ ಮಾಡೋದಕ್ಕೆ ಹೇಳಿದೆ. ಬಳಸಿದ್ರು, ಉಪಯೋಗ ಅಂತೂ ನನಗೆ ನಿಜವಾಗ್ಲೂ ಗೊತ್ತಾಗ್ತಾ ಇದೆ. ಈಗ ಎಲ್ಲರೂ ಕೂಡ ಆರಾಮವಾಗಿ ನಿದ್ದೆ ಮಾಡ್ತೀವಿ. ಅದೇ ನಿಜವಾಗ್ಲೂ ನನಗೆ ಖುಷಿ ಅಂತ ಹೇಳ್ತಿದ್ದೀನಿ. ತುಂಬಾ ಥ್ಯಾಂಕ್ ಯು ಸೋ ಮಚ್ ಮೇಡಮ್. ಓಕೆ ಕಾರ್ತಿಕ್ ಸರ್, ನೀವು ಹೇಳಿ, ನಿಮಗೆ ಈ ಪ್ರಾಬ್ಲಮ್ ಜಾಸ್ತಿ ಇತ್ತು, ಇದರಿಂದ ಏನು ಸೊಲ್ಯೂಷನ್ ಬಂತು? ಬಟ್ ಈಗ ಯಾವ ತರ ಫೀಲ್ ಮಾಡ್ತೀರಾ? ಆಕ್ಚುಲಿ ಏನಂದ್ರೆ ಈ ಸಮಸ್ಯೆ ನಾನು ಆಫೀಸಿಗೆ ಬರ್ತೀನಲ್ಲ, ಅಲ್ಲೂ ಕೂಡ ಮಲ್ಕೊಂಡು ಗೊರಕೆ ಹೊಡ್ಬಿಡ್ತಾ ಇದ್ದೆ. ಬಟ್ ಮನೆ ಸಮಸ್ಯೆ ಅದು ಆಫೀಸ್ಗೂ ಬರ್ತಿತ್ತು. ನನಗೆ ಸಮಸ್ಯೆ ಇಲ್ಲ, ಬೇರೆಯವ್ರಿಗೆ ಪ್ರಾಬ್ಲಮ್ ಗೊರಕೆ ಹೊಡೆದ್ರೆ. ಆದ್ರೆ ನನ್ನ ವೈಫ್ ಹೇಳಿದ್ರು, ಅಯ್ಯೋ ನಮ್ಗೆ ನಿದ್ದೆ ಮಾಡಕ್ಕಾಗಲ್ಲ ಅಂತ. ಆವಾಗ ಈ ಆಯಿಲ್ ಹಚ್ಚಕ್ ಶುರು ಮಾಡಿದೆ. ಈಗ 1 ವಾರ ಆದ್ಮೇಲೆ ನಂಗೆ ಗೊರಕೆ ಬರ್ತಾ ಇಲ್ಲ. ನಾನು ನೆಮ್ಮದಿ ಮಲ್ಕೋತೀನಿ, ನಮ್ಮ ಮನೆಯವರು ನೆಮ್ಮದಿ ಮಲ್ಕೋತಾರೆ. ಥ್ಯಾಂಕ್ ಯು. ತುಂಬಾ ಸಂತೋಷ, ತುಂಬಾ ಸಂತೋಷ. ನಿಮ್ಮ ಸಂತೋಷ ನೋಡುವಾಗ ನಮಗೂ ಖುಷಿ ಆಯ್ತು. ಈ ತರ ನಿಮ್ಗೂ ಸಮಸ್ಯೆ ಇದೆಯಾ? ಬೇಗ ಕಾಲ್ ಮಾಡಿ, ಆರ್ಡರ್ನ ಪ್ಲೇಸ್ ಮಾಡಿ, ನಿಮ್ಗೆ ಸೊಲ್ಯೂಷನ್ ಸಿಗಬಹುದು. ಆದ್ರೆ ಲ್ಯಾಬ್ ಅಲ್ಲಿ ಕೂಡ ಟೆಸ್ಟ್ ಮಾಡಲಾಗಿದೆ. ಸೊ ಜಾಸ್ತಿ ಡೌಟ್ ಪಡೋ ಅವಶ್ಯಕತೆನೇ ಇಲ್ಲ. ಮಾರ್ಕೆಟಿಗೆ ಹೋಗ್ತೀರಾ 2,000 ಖರ್ಚು ಮಾಡ್ಬೇಕಾಗತ್ತಪ್ಪ. ಆದ್ರೆ ಇಲ್ಲಿ 499 ರೂಪಾಯಿ ಮಾತ್ರ ಸಿಗ್ತಾ ಇದೆ. ಸೊ ಬೇಗ ಕಾಲ್ ಮಾಡಿ ನಿಮ್ಮ ಆರ್ಡರ್ ಬುಕ್ ಮಾಡ್ಕೊಳ್ಳಿ. ಗೊರಕೆ ಸೌಂಡ್, ಒಂದು ಮೋಟರ್ ಸೌಂಡ್ ಸರ ಸ್ಟಾರ್ಟ್ ಆಗಿಬಿಟ್ರೆ ಅದು ಎಲ್ಲರಿಗೂ ಸಮಸ್ಯೆ. ಬಟ್ ನೀವು ಆರಾಮಾಗಿ ನಿದ್ದೆ ಮಾಡ್ತೀರಾ, ನೀವು ಆರಾಮಾಗಿ ನಿದ್ದೆ ಮಾಡ್ಬೋದು. ಬಟ್ ಮತ್ತವ್ರಿಗೆ ಸಮಸ್ಯೆ ಇರುತ್ತೆ. ಬಟ್ ಯೋಚನೆ ಮಾಡಿ, ಈ ಆಂಟಿ ಸ್ನೋರ್ ಕೇರ್ ಆಯಿಲ್ ಯೂಸ್ ಮಾಡುವಾಗ ನಿಮ್ಗೆ ಮಾತ್ರ ಒಂದು ಸೊಲ್ಯೂಷನ್ ಅಲ್ಲ, ಮತ್ತವ್ರಿಗೂ ಒಂದು ಸೊಲ್ಯೂಷನ್ ಸಿಗಬಹುದು. ಇಡೀ ಕರ್ನಾಟಕದ ರಾಯಚೂರು ಇರಲಿ, ರಾಯಬಾಗ್ ಇರಲಿ, ಮೈಸೂರು, ಮ್ಯಾಂಗ್ಳೂರು, ಮಂಡ್ಯ, ಯಾರು ಬೇಕಾದ್ರೂ ಕಾಲ್ ಮಾಡ್ಬೋದು, ಆರ್ಡರ್ನ ಪ್ಲೇಸ್ ಮಾಡ್ಬೋದು. ಆಂಟಿ ಸ್ನೋರ್ ಕೇರ್ ಆಯಿಲ್ 499ಕ್ಕೆ ಡೈರೆಕ್ಟ್ ಫ್ಯಾಕ್ಟರಿ ಪ್ರೈಸ್ ಅಲ್ಲಿ ಬರುತ್ತೆ. ಈ ಗೊರಕೆ ಸಮಸ್ಯೆಯಿಂದ ನೀವು ಬೇರೆ ರೀತಿ ಪ್ರಯತ್ನ ಪಟ್ಟಿದ್ದೀರಾ? ಒಂದ್ಸಲ ಇದನ್ನು ಕೂಡ ಟ್ರೈ ಮಾಡಿ ನೋಡಿ. ಖಂಡಿತವಾಗ್ಲೂ ಆ ಬದಲಾವಣೆ ಗೊತ್ತಾಗುತ್ತೆ. ಯಾಕಂದ್ರೆ ಇದರಲ್ಲಿ ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಇದೆಯಪ್ಪ. ನೀವೇ ಅರ್ಥ ಮಾಡ್ಕೊಳ್ಳಿ, ಈ ತರ ಗೊರಕೆ ಸಮಸ್ಯೆಯಿಂದ ಚೆನ್ನಾಗಿ ನಿದ್ದೆ ಬರ್ತಾ ಇಲ್ವಾ? ನಿಮ್ಗೆ ಅಂತ ಅಲ್ಲ, ಬೇರೆಯವ್ರ ಅಕ್ಕಪಕ್ಕದವರು ಎಷ್ಟು ಕಷ್ಟ ಪಡ್ತಾರೆ ಅಂತ ನಿಮ್ಗೆ ಗೊತ್ತು. ಸೊ ಹಾಗಾಗಿ ಒಂದ್ಸಲ ಬಳಸಿ ನೋಡಿ. 7 ದಿನದಲ್ಲಿ ಆ ಕಂಪ್ಲೀಟ್ ಆಗಿರೋ ರಿಸಲ್ಟ್ಸ್, ಆ ಬದಲಾವಣೆ ಖಂಡಿತವಾಗ್ಲೂ ನಿಮ್ಗೆ ಗೊತ್ತೇ ಆಗುತ್ತೆ. ಬ್ಯಾಂಗ್ಳೂರು, ಮೈಸೂರು, ಉಡುಪಿ, ಹಾಸನ, ಮದ್ದೂರು, ತುಮಕೂರು, ಬೇಗ ಕಾಲ್ ಮಾಡಿ. 499 ರೂಪಾಯಿನಲ್ಲಿ ನೆಮ್ಮದಿಯಿಂದ ನಿದ್ದೆ ಬೇಕಾ? ಖಂಡಿತವಾಗ್ಲೂ ಕಾಲ್ ಮಾಡಿ, ನಿಮ್ಮ ಆರ್ಡರ್ ಬುಕ್ ಮಾಡ್ಕೊಳ್ಳಿ. 125008 ಪ್ರಾಡಕ್ಟ್ ಕೋಡ್ ಮಾತ್ರ ಹೇಳಿದ್ರೆ ಸಾಕು. ಮನೆಗೆ ಬಂದ ತಕ್ಷಣ ದುಡ್ಡು ಕೊಡಿ, ಕ್ಯಾಶ್ ಆನ್ ಡೆಲಿವರಿ ಬರುತ್ತೆ. 499ಕ್ಕೆ ಆಂಟಿ ಸ್ನೋರ್ ಕೇರ್ ಆಯಿಲ್ ನಿಮ್ಮ ಮನೆಗೆ ಬರುತ್ತೆ. ಗೊರಕೆ ಅನ್ನೋದು ಈಗಂತೂ ಬಹಳಷ್ಟು ದೊಡ್ಡ ಸಮಸ್ಯೆ. ಯಾವತ್ ನೋಡಿದ್ರೆ ಅದು ತುಂಬಾ ಕಿರಿಕಿರಿ ಮಾಡುತ್ತೆ. ನನಗೂ ಇದೆ. ಈ ರೀತಿ ಗೊರಕೆ ಸಮಸ್ಯೆಗೆ 7 ದಿನದಲ್ಲಿ ಒಂದು ಸಮಾಧಾನ ಸಿಗುತ್ತೆ ಅಂದ್ರೆ ಖಂಡಿತ ನಂಬಬೇಕು. ಇಲ್ಲಿ ಸಿಗ್ತಾ ಇದೆ ಪ್ರಾಕೃತಿಕ ಇಂಗ್ರೀಡಿಯೆಂಟ್ಸ್ ಇಂದ ಮಾಡಿರುವ VIP ಸ್ನೋರ್ ಕೇರ್ ಆಯಿಲ್. ನಾನು ಇದನ್ನ ಪರ್ಚೇಸ್ ಮಾಡಿದ್ದೀನಿ. ಈಗ ನಾನು ಬಳಕೆ ಕೂಡ ಮಾಡ್ತಾ ಇದ್ದೀನಿ. ಈಗ ನಾವು ಗೊರಕೆನೆ ಹೊಡೆಯೋದಿಲ್ಲ. ನಾನು ಮತ್ತೆ ನನ್ನ ಗಂಡ ಆರಾಮವಾಗಿ ಮಲ್ಕೋತೀವಿ. ಪ್ರತಿನಿತ್ಯ ನೀವು ನಿದ್ದೆನ ನೆಮ್ಮದಿಯಾಗಿ ಮಾಡ್ಬೇಕಂದ್ರೆ VIP ಸ್ನೋರ್ ಕೇರ್ ಆಯಿಲ್ ಬಳಕೆ ಮಾಡಿ ನೋಡಿ, ಆಮೇಲೆ ಗೊತ್ತಾಗುತ್ತೆ ನನ್ನ ಮಾತು ನಿಜನ ಸುಳ್ಳ ಅಂತ. 499 ರೂಪಾಯಿಗೆ ಒಂದು ಸಮಾಧಾನ ಅಂತಾನೆ ಹೇಳ್ಬಹುದು. ಗೊರಕೆ ಹೊಡಿತಾ ಇದ್ದೀರಾ, ಅದಕ್ಕೆ ಒಂದು ಸಮಾಧಾನ ಅಂತ ಹೇಳ್ಬೋದು. 7 ದಿನದಲ್ಲಿ ಒಂದು ಸಮಾಧಾನ ಸಿಗುತ್ತೆ ಅಂತಾನೆ ಹೇಳ್ಬೋದು. ನೀವು ಎಷ್ಟು ಕಷ್ಟಪಡ್ತಿದ್ದೀರಾ ಅಂತ ನಮ್ಗೆ ಅರ್ಥ ಆಗುತ್ತೆ. ಹೊರಗಡೆ ಹೋಗಿದ್ದೀರಾ, ಮುಜುಗರ ಅನ್ಸುತ್ತಾ, ಅಯ್ಯೋ ಏನಪ್ಪ ಈ ಗೊರಕೆಗೆ, ಚೀಚಿ ಏನಪ್ಪ ಇದು ಸೌಂಡು ಅಂತ ಅನ್ಸ್ತಾ ಇದೆಯಾ? ಏನ್ರಿ ನಿಮ್ಮವ್ರು ಗೊರಕೆ ಹೊಡಿತಾರೆ, ಈ ತರ ಎಲ್ಲ ಹಿಂಸೆ ಪಡ್ತಾ ಇದ್ದೀರಾ? ಒಂದ್ಸಲ ಇದನ್ನ ಬಳಸಿ ನೋಡಿ. ಆ ಡಿಫ್ರೆನ್ಸ್, ಆ ಬದಲಾವಣೆ ಖಂಡಿತವಾಗ್ಲೂ ನಿಮ್ಗೆ ಗೊತ್ತಾಗುತ್ತೆ. ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಇದೆ ಅಪ್ಪ, ಹರ್ಬಲ್ ವೇ ಇದೆ. ಸೊ ಜಾಸ್ತಿ ಯೋಚನೆ ಮಾಡಬೇಡಿ. ಬ್ಯಾಂಗ್ಳೂರು, ಮೈಸೂರು, ಉಡುಪಿ, ಹಾಸನ, ಮದ್ದೂರು, ಯಾರು ಬೇಕಾದ್ರೂ ಹಚ್ಬಹುದು ರೀ. ದೊಡ್ಡವ್ರು ಇರ್ಲಿ, ಚಿಕ್ಕವ್ರು ಇರ್ಲಿ, ವಯಸ್ಸಾದವ್ರು ಇರ್ಲಿ, ಹೆಂಗಸರು ಇರ್ಲಿ, ಗಂಡಸರು ಇರ್ಲಿ. ಬಳಸೋದು ತುಂಬಾ ಸಿಂಪಲ್. ನೆತ್ತಿ ಮೇಲೆ ಒಂದು 5 ನಿಮಿಷ ಮಸಾಜ್ ಮಾಡಿ, ಕುತ್ತಿಗೆ ಮೇಲೆ ಹಚ್ಚಿ, ಇಲ್ಲಾಂದ್ರೆ ಹಿಂದೆ ಹಚ್ಚಿ ಒಂದು 5 ನಿಮಿಷ ಅಷ್ಟೇ. ಆಮೇಲೆ ನೆಮ್ಮದಿಯಿಂದ ನಿದ್ದೆ ಮಾಡಿ. ಆ ಡಿಫ್ರೆನ್ಸ್ ನಿಮ್ಗೆ ಗೊತ್ತಾಗಿದೆ. ಬಳಕೆದಾರ ಏನ್ ಹೇಳಿದ್ದಾರೆ ಅಂತ ಕೇಳ್ಕೊಳ್ಳೋಣ. ಗೊರಕೆ ಹೊಡೆಯೋರ್ಗೆ ಏನಾದ್ರು ಲೈಫಲ್ಲಿ ಭರವಸೆ ಅನ್ನೋದು ಇದೆಯಾ? ಗೊರಕೆ ಹೊಡೆದೋರ್ದು ಬೇರೆಯವ್ರಿಗೆ ತುಂಬಾ ತೊಂದರೆ ಕೊಡ್ತಿರ್ತಾರೆ. ಇಂಥವ್ರಿಗೆ ಗೊರಕೆ ಸಮಸ್ಯೆಗೆ ಯಾವ್ದಾದ್ರು ಪರಿಹಾರ ಇದೆಯಾ ಅಂತ ಯೋಚನೆ ಮಾಡ್ತಿದ್ದೀರಾ? ಈ ರೀತಿ ಗೊರಕೆ ಸಮಸ್ಯೆಗೆ 7 ದಿನದಲ್ಲಿ ಒಂದು ಸಮಾಧಾನ ಸಿಗುತ್ತೆ ಅಂದ್ರೆ ಖಂಡಿತ ನಂಬಬೇಕು. ಇಲ್ಲಿ ಸಿಗ್ತಾ ಇದೆ ಪ್ರಾಕೃತಿಕ ಇಂಗ್ರೀಡಿಯೆಂಟ್ಸ್ ಇಂದ ಮಾಡಿರುವ VIP ಸ್ನೋರ್ ಕೇರ್ ಆಯಿಲ್. ಈ ರೀತಿ 4 ಹನಿ ತಗೊಂಡು ನಿಮ್ಮ ತಲೆಯ ನೆತ್ತಿ ಮೇಲೆ ಹಚ್ಕೊಳ್ಳಿ, ಮತ್ತೆ ಗಂಟತ್ರ ಹಾಕೊಳ್ಳಿ, ಕಿವಿ ಹತ್ರ ಹಚ್ಕೊಳ್ಳಿ. ಈ ರೀತಿ ಪ್ರತಿನಿತ್ಯ ಬಳಸೋದ್ರಿಂದ 7 ದಿನದಲ್ಲಿ ಅವರ ಗೊರಕೆ ಸಮಸ್ಯೆ ನಿಧಾನವಾಗಿ ಕಡಿಮೆ ಆಗುತ್ತಾ ಹೋಗುತ್ತೆ. VIP ಸ್ನೋರ್ ಕೇರ್ ಆರೋಗ್ಯಕರ ನಿದ್ದೆಗಾಗಿ. 499 ರೂಪಾಯಿನಲ್ಲಿ ನಿಮ್ಮ ಗೊರಕೆಗೆ ಒಂದು
ಸಮಸ್ಯೆ ಅಂತ ಇದೆ, ಸಮಸ್ಯೆ ಗೊರಕೆ ಅಂತ ಸಮಸ್ಯೆ ಪಡ್ತಾ ಇದ್ದೀರಾ ಅಂದ್ರೆ ಒಂದು ಸಮಾಧಾನ ಅಂತ ಹೇಳ್ಬೋದು. 499 ರೂಪಾಯಿನಲ್ಲಿ ನಿಮ್ಮಿಂದ ನಿದ್ದೆ ಮಾಡಿ ಮತ್ತೆ ನೆನ್ಬೇಕು. ಜಾಸ್ತಿ ಯೋಚನೆ ಮಾಡಬೇಡಿ, ಬೇಗ ಕಾಲ್ ಮಾಡಿ ನೀವು ಆರ್ಡರ್ ಬುಕ್ ಮಾಡ್ಕೊಳ್ಳಿ. 12508 ಪ್ರಾಡಕ್ಟ್ ಕೊಡಿಲಿ. ಆಂಟಿ ಸ್ನೋರ್ ಕ್ಯಾರ್ ಆಯಿಲ್, ನಿಮ್ಮ ಗೊರಕೆಗೆ ಒಂದು ಸೊಲ್ಯೂಷನ್ ಸಿಗಬಹುದು. ನೀವು ಟ್ರಾವೆಲ್ ಮಾಡುವಾಗ, ಮನೆಯಲ್ಲಿರುವಾಗ, ನೀವು ನಿದ್ದೆ ಮಾಡುವಾಗ ನಿಮ್ಗೆ ಗೊತ್ತಾಗಲ್ಲ ಗೊರಕೆ ಸೌಂಡ್, ಬಟ್ ಮತ್ತವ್ರಿಗೆ ಎಷ್ಟು ಡಿಸ್ಟರ್ಬೆನ್ಸ್ ಇರ್ಬೋದು. ಬಟ್ ಇದರಿಂದ ಒಂದು ಸೊಲ್ಯೂಷನ್ ಬೇಕಂತ ಯೋಚನೆ ಮಾತ್ರ ನ್ಯಾಪ್ತೋಲ್ ಕನ್ನಡದಲ್ಲಿ ನಿಮ್ಗೋಸ್ಕರ ತಗೊಂಡ್ ಬಂದಿದ್ವಿ. ಆಂಟಿ ಸ್ನೋರ್ ಕ್ಯಾರ್ ಆಯಿಲ್ 499ಕ್ಕೆ ನಿಮ್ಮನೆ ಬರುತ್ತೆ. ಇಷ್ಟ ಆಯ್ತಾ? ಬೇಗ ಕಾಲ್ ಮಾಡಿ ಆರ್ಡರ್ನ ಪ್ಲೇಸ್ ಮಾಡಿ.